ಬ್ರಹ್ಮಾನಂದ ಹುಂಕಾರ ಆತ್ಮಾನಂದ ಸಹಕಾರ ದಿನಕರ ಕರೆಗೆ ಬಾ ಶ್ರೀ ಜಗನ್ಮಾತೆ ನಾ ನಂಬಿ ಬಂದೆ ಓ ದೇವ ನಿನ್ನ ನಾ ನಂಬಿ ಬಂದೆ ಕರುಣಿಸಿ ಕಾಯೇ ನೆನಪ ಸ್ವಾಮಿ ಕರುಣಿಸಿ ಕಾಯೇ ನೆನಪ ಸ್ವಾಮಿ ಶ್ರೀ ಜಗನ್ಮಾತೆ ನಾ ನಂಬಿ ಬಂದೆ ಓ ದೇವ ನಿನ್ನ ನಾ ನಂಬಿ ಬಂದೆ ಕರುಣಿಸಿ ಕಾಯೇ ನೆನಪ ಸ್ವಾಮಿ ಕರುಣಿಸಿ ಕಾಯೇ ನೆನಪ ಸ್ವಾಮಿ ಶ್ರೀ ಜಗನ್ಮಾತೆ ನಾ ನಂಬಿ ಬಂದೆ ಪರಶಿವನ ಈ ಪ್ರತಿರೂಪ ಜರಿಗೆ ಅವತರಿಸಿ ನನ್ನ ದೇವನೇ ಹೇ ತಂದೆ ಈಶ್ವರ ವೀರೇಶ್ವರ ಈ ಜಗತ್ತನ್ನೇ ಕಾಪಾಡುವ ಕರುಣಾಮೂರ್ತಿ ನೀನು ಅಂದಾಗ ನಮ್ಮಂತ ಬಡವರನ್ನು ಕಾಪಾಡುವ ಭಾರ ನಿನ್ನೆ ಕುಡಿದೆ ತಂದೆ ನಿನ್ನೆ ಕುಡಿದೆ ಅಷ್ಟೇ ಅಲ್ಲ ಹಲವಾರು ಹೆಸರುಗಳನ್ನು ಇಟ್ಟುಕೊಂಡ ಮಹಾತ್ಮ ನೀನು ಹೆಸರು ಒಂದೊಂದು ಹೆಸರು ಇದೆ ಅಂದಾಗ ವಿಷ್ಣುನು ನೀನೇ ಮಹೇಶ್ವರನು ನೀನೇ ಆ ಬ್ರಹ್ಮನು ನೀನೇ ಅಂದಾಗ ಈ ಜಗತ್ತನ್ನೇ ಕಾಪಾಡುವ ಮಹೇಶ್ವರನು ನೀನೇ ನಮ್ಮಂತ ಬಡ ರೈತರನ್ನು ಕಾಪಾಡುವ ಭಾರ ನಿನ್ನೆ ಕುಡಿದೆ ತಂದೆ ನಿನ್ನೆ ಕುಡಿದೆ ಅಷ್ಟೇ ಅಲ್ಲ 10-12 ವರ್ಷ ಆದರೂ ನನಗೆ ಮಕ್ಕಳ ಭಾಗ್ಯ ದೊರಕಲಿಲ್ಲ ಆದ್ರೆ ಇಂದು ನನಗೆ ಮಕ್ಕಳ ಫಲವನ್ನು ಕೊಟ್ಟಿದೀಯಾ ತಂದೆ ಮಕ್ಕಳ ಫಲವನ್ನು ಕೊಟ್ಟಿದೀಯಾ ಇಂದು 21 ದಿನವಾಯಿತು ನಾನು ಹಡೆದು ಆದ್ರೆ ಇಂದು ಮಗುವಿಗೆ ನಾಮಕರಣ ಇದೆ ಆ ನಾಮಕರಣ ಇಂದು ಒಳ್ಳೆ ರೀತಿಯಿಂದ ಯಶಸ್ವಿ ಆಗ್ಲಿ ಎಂದು ನಿನ್ನಲ್ಲಿ ಸೆರಗೊಡ್ಡಿ ಬಿಟ್ಕೊತಾ ಇದ್ದೀನಿ ತಂದೆ ಸೆರಗೊಡ್ಡಿ ಬಿಟ್ಕೊತಾ ಇದ್ದೀನಿ ಸುಮಿತ್ರಾ ಬನ್ನಿ ಸ್ವಾಮಿ ಏನ್ರಿ ಮೊದಲು ದೇವರಿಗೆ ನಮಸ್ಕಾರ ಮಾಡಿ ನಿಮಗೆ ಪ್ರಸಾದ ತೆಗೆದುಕೊಡುತ್ತೇನೆ ಏನ್ರಿ ಆದಷ್ಟು ಬೇಗನೆ ಸ್ವಾಮೀಜಿಯವರನ್ನು ಕರೆದುಕೊಂಡು ಬನ್ನಿ ಆಯ್ತು ಸುಮಿತ್ರಾ ನಾನು ಈಗಲೇ ಹೋಗಿ ಸ್ವಾಮೀಜಿಯವರನ್ನು ಕರ್ಕೊಂಡು ಬರ್ತೇನೆ ನೀ ಎಲ್ಲ ಸಿದ್ಧತೆಯಲ್ಲಿ ಇರು ಆಯ್ತು ರೀ ದೇವ ಪರಮೇಶ್ವರ ಆದಷ್ಟು ಬೇಗನೆ ಈ ನನ್ನ ಮಗುವಿಗೆ ಇಂದು ನಾಮಕರಣವಾದ್ರೆ ಅಷ್ಟೇ ಸಾಕು ನನಗೆ ಸುಮಿತ್ರಾ ಸ್ವಾಮೀಜಿಯವರನ್ನ ಕರೆದುಕೊಂಡು ಬಂದಿದ್ದೇನೆ ಅವರಿಗೆ ಕುಳಿತುಕೊಳ್ಳಕ್ಕೆ ಏನಾದರೂ ಆಸು ಆಯ್ತು ರೀ ಬನ್ನಿ ಸ್ವಾಮೀಜಿಯವರೇ ಬನ್ನಿ ಕುಳಿತುಕೊಳ್ಳಿ ಸ್ವಾಮೀಜಿಯವರೇ ಮೊದಲು ನಿಮ್ಮ ಪಾದ ಕೊಡಿ ಬೇಡ ತಾಯಿ ಬೇಡ ನನ್ನ ಪಾದಕ್ಕೆ ನಮಸ್ಕಾರ ಮಾಡಬೇಡ ಯಾಕೆ ಸ್ವಾಮೀಜಿಯವರೇ ನಾನೇನಾದರೂ ತಪ್ಪ ಮಾಡಿದ್ದೇನಾ ಇಲ್ಲಮ್ಮ ನಿನ್ನಿಂದ ಅಂತ ತಪ್ಪು ಕೆಲಸ ನಡೆದಿಲ್ಲ ಆದರೆ ನಿಮ್ಮ ಮನೆಯಲ್ಲಿ ಅಭೂತ ಶಕ್ತಿ ಉತ್ಪತ್ತಿಯಾಗೈತಿ ನಿನ್ನ ಉದರದಿಂದ ಜನಿಸಿದ ವರ ಅಂತಿಂತದಲ್ಲಮ್ಮ ಅಂತಿಂತದಲ್ಲ ಸ್ವಾಮೀಜಿ ಏನೂ ತಿಳಿಯದ ನಮ್ಮಂತ ದಡ್ಡರಿಗೆ ಒಗಟು ಇಟ್ಟು ಹೇಳಿದರೆ ಹೇಗೆ ತಿಳಿಯೋದು ಸ್ವಲ್ಪ ಬಿಡಿಸಾದರೂ ಹೇಳಿ
ನೋಡು ಜಗದೀಶ, ನಿನ್ನ ಮಗ ಹುಟ್ಟಿನಿಂದ ನಿಮ್ಮ ಮನೆ ಬೆಳಕಾಗೈತಿ. ಈ ಬೆಳಕು ಈ ಊರನ್ನು ಬೆಳಗಿ ಈ ನಾಡನ್ನು ಬೆಳಗುತ್ತೈತಿ. ಅಂದರೆ ನಿಮ್ಮ ಮಾತಿನ ಅರ್ಥ ತಿಳಿಲಿಲ್ಲ ಸ್ವಾಮೀಜಿ, ಬಿಡಿಸಾದ್ರೂ ಹೇಳಿ ಸ್ವಲ್ಪ. ನೋಡು ಜಗದೀಶ, ನಿನ್ನ ಮಗನ ಹೆಸರು ಈ ನಾಡಿನ ಜನರ ಬಾಯಲ್ಲಿ ಬರುತ್ತದೆ. ಅವನ ಕೊನೆಯ ಉಸಿರಿರುವವರೆಗೂ ಅವನು ಸುಳ್ಳನ್ನು ಹೇಳುವುದಿಲ್ಲ, ಸತ್ಯವನ್ನು ಬಿಡುವುದಿಲ್ಲ, ಅನ್ಯಾಯ ಸಹಿಸುವುದಿಲ್ಲ, ಅಕ್ರಮ ಮಾಡುವುದಿಲ್ಲ. ಇವನೊಬ್ಬ ಗುಣದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಬೆಳೆಯುತ್ತಾನೆ. ಸ್ವಾಮೀಜಿಯವರೇ, ಅಂದ ಹಾಗೆ ನಿಮ್ಮಂತ ತಪಜ್ಞಾನಿಗಳು ಸದಾ ಆಶೀರ್ವಾದ ನನ್ನ ಮಗುವಿಗಿದ್ರೆ ಅಷ್ಟೇ ಸಾಕು ನನಗೆ. ಈ ನನ್ನ ಮಗು ಈ ಸಮಾಜದಲ್ಲಿ ಜನಿಸಿದನೆಂದ್ರೆ ನನ್ನ ಮಗ ಪೂರ್ವಜನ್ಮದ ಪುಣ್ಯ ಮಾಡಿದ್ದನಂತ ನಾನು ಅಂದಿದ್ದೇನೆ. ಸ್ವಾಮೀಜಿಯವರೇ, ಹಾಗಾದ್ರೆ ನನ್ನ ಮಗುವಿಗೆ ಒಳ್ಳೇದಾಗ್ಲೆಂದು ಮೊದಲು ನಾಮಕರಣ ಮಾಡಿ ನೀವು. ನೋಡಮ್ಮ, ಈ ನಿನ್ನ ಮಗ ಈ ಊರಿನ ಉಂಬಾಕಾನ. ನಾನಾ ಎಂದು ಸೊಡ್ಡು ಹೊಡೆಯುವ ಪುಂಡಾರಿಗಳ ಸೊಂಟ ಮುರಿಯುವ ಶೂರಾದಿ ಶೂರ ಅಕ್ಕಾನ. 10 ವರ್ಷದೊಳಗೆ 16 ಬಿರುದು ಪಡೆಯುವ ಅಮ್ಮೀರ ಅಕ್ಕಾನ. ಯಾಕಂದ್ರ ಇವ ಮರಳಿ ಜನಿಸಿ ಬಂದಾನ. ಇವಾಗ ರಾಯಣ್ಣ ಅಂತ ಕರೀರಿ. ಸ್ವಾಮಿಗಳೇ, ಬೇಡ ಸ್ವಾಮಿಗಳೇ, ಬೇಡ. ದಯವಿಟ್ಟು ನನ್ನ ಮಗುವಿಗೆ ರಾಯಣ್ಣನ ಹೆಸರು ಮಾತ್ರ ಇಡಬೇಡಿ ಸ್ವಾಮಿ. ಇದು ನಾನಿಟ್ಟ ಹೆಸರಲ್ಲಮ್ಮ, ಆ ಶಿವನೇ ನನ್ನ ಬಾಯಿಂದ ನುಡಿಸಿದ. ಅದರಂತೆ ನಾನು ನುಡಿದ ಅಷ್ಟೇ. ಯಾಕಂದ್ರೆ ನಿಮ್ಮ ಮಗ ನೋಡುದಕ್ಕ ತೇಟ್ ರಾಯಣ್ಣ ಇದ್ದಂಗ ಅದನ್ನ. ನೋಡಿ ಸ್ವಾಮೀಜಿಯವರೇ, ರಾಯಣ್ಣನ ಹೆಸರನ್ನು ನನ್ನ ಮಗುವಿಗೆ ಮಾತ್ರ ಕರೆಯಬೇಡಿ. ಯಾಕೆಂದ್ರೆ ಈ ದೇಶದಲ್ಲಿ ರಾಯಣ್ಣನ ಹೆಸರನ್ನು ಇಟ್ಟುಕೊಂಡು ಅವನಿಗೆ ಎಷ್ಟು ಕಠೋರ ಶಿಕ್ಷೆಗಳು ಬಂದವು. ಈ ನಮ್ಮ ಜನರೇ ಬ್ರಿಟಿಷರಿಗೆ ಒಪ್ಪಿಸಲಿಲ್ಲವೇ ಈ ರಾಯಣ್ಣ ಅಂದಾಗ ಮತ್ತೆ ನನ್ನ ಮಗುವಿಗೆ ರಾಯಣ್ಣನ ಹೆಸರನ್ನು ಇಟ್ಟು ಆ ರಾಯಣ್ಣನಿಗೆ ಬಂದ ಪರಿಸ್ಥಿತಿ ನನ್ನ ಮಗುವಿಗೆ ಬೇಡ. ಬೇಡ ಸ್ವಾಮಿಗಳೇ, ದಯವಿಟ್ಟು ಬೇಡ. ಸುಮಿತ್ರ, ನೀ ಹೇಗೆ ದುಃಖಿಸುತ್ತಿರುವೆ ಸುಮಿತ್ರ? ವೀರ ಸೂರಾದಿ ಸೂರ, ಕೆರಳಿದ ಕೇಸರಿ, ಸಂಗೊಳ್ಳಿ ರಾಯಣ್ಣಂತ ಮಗ ನಿನ್ನ ಮಡಿಲಲ್ಲಿ ಜನಿಸಿದನೆಂದರೆ ನಿನಗೆ ಎತ್ತ ಉಡಲು ಎಂತ ಮಾತ್ಮದು ಸುಮಿತ್ರ. ರಾಯಣ್ಣನ ಹೆಸರಿಟ್ಟುಕೊಂಡು ಈ ನಮ್ಮ ದೇಶದಲ್ಲಿ ಆ ರಾಯಣ್ಣನಿಗೆ ಅನ್ಯಾಯ ಮಾಡಲಿಲ್ವೇ? ಅದರಂತೆ ನಾಳೆ ನನ್ನ ಮಗು ಕೂಡ ಇದೇ ರೀತಿ ಅನ್ಯಾಯ ಮಾಡಿದ್ರೆ ಬದುಕಿರೋದು ಈ ಸಮಾಜದಲ್ಲಿ ಅಂದಾಗ 10-12 ವರ್ಷವಾದರೂ ಮಕ್ಕಳ ಭಾಗ್ಯವನ್ನು ಆ ದೇವರು ನನಗೆ ದಯಪಾಲಿಸಲಿಲ್ಲ. ಈಗ ನನಗೆ ದಯಪಾಲಿಸಿದ್ದೇನೆಂದರೆ ಆ ರಾಯಣ್ಣನ ಹೆಸರು ನನಗೆ ಬೇಡ ಸ್ವಾಮಿ. ಮುಚ್ಚಿ, ಯಾರೇನು ಈ ಭೂಮಿ ಮೇಲೆ ಶಾಶ್ವತವಾಗಿ ಇರಕ್ ಬಂದಾರೆ? ಸಾವಿರಾರು ಅನಾಥ ಮಕ್ಕಳು ತಂದು ಸಾಕಿ ಸಲುವಿದ ಗದಗಿನ ಗಾನವಾಗಿ ಪುಟ್ಟ ರಾಜರನ್ನೇ ಸಾವು ಬಿಟ್ಟಿಲ್ಲ. ಹಾಗಾಗಿ ನಮ್ಮಂತರ ನಿಮ್ಮಂತರ ಬಿಡ್ತೇನೆ ಸುಮಿತ್ರ. ನೋಡು ಸುಮಿತ್ರ, ಕರ್ಮ ಕಾಂಡವ ಮಾಡಿ ನನ್ನ ಮಗ ಸಾವಿರಾರು ವರ್ಷ ಬಾಳೋದಕ್ಕಿಂತ ಒಳ್ಳೆ ಕೆಲಸ ಮಾಡಿ ಸೂರಾದಿ ಸೂರ ಅನಿಸಿಕೊಂಡು ಒಂದೇ ಒಂದು ವರ್ಷ ಬಾಳಿದರೆ ಸಾಕು, ನಮಗೆ ಎತ್ತಕ್ಕೂ ಸಾರ್ಥಕವಾದ ಸುಮಿತ್ರ. ಸ್ವಾಮೀಜಿಯವರೇ, ಮತ್ತೊಂದು ಸಾರಿ ಕರೀರಿ ಆ ವೀರನ ಹೆಸರು ನನ್ನ ಮಗನಿಗೆ. ಓಂ ಗುರು ಶಕ್ತಿ ವರದಂತೆ ರಾಯಣ್ಣ, ಓಂ ಅವತಾರ ಪುರುಷ ರಾಯಣ್ಣ, ರಾಯಣ್ಣ, ರಾಯಣ್ಣ. ತೆಗೆದುಕೊಳ್ಳಮ್ಮ ಮಗುವನ್ನು ಮುದ್ದಾಗಿ ಬೆಳೆಸಿ. ಸ್ವಾಮೀಜಿಯವರೇ, ವೀರಾದಿ ವೀರ ಸೂರಾದಿ ಸೂರ, ಕೆರಳದ ಕೇಸರಿ, ಕಾಂತಿವೀರ ಸಂಗೊಳ್ಳ ಹೆಸರು ನನ್ನ ಮಗನಿಗೆ ನಾಮಕರಣ ಮಾಡಿದ್ದಕ್ಕೆ ಈ ಬಡವನ ಕಾಣಿಕೆ. ಸ್ವಾಮೀಜಿ, ಬನ್ನಿ ಊಟ ಮಾಡಿಕೊಂಡು ಹೋಗೋರಂತೆ. ಬೇಡ ಜಗದೀಶ, ನಾನು ದೇಸಾಯಿ ಅವರ ಮನೆಗೆ ಪೂಜೆಗೆ ಹೋಗಬೇಕು. ಮತ್ತೊಂದು ಸಲ ಬಂದಾಗ ಖಂಡಿತ ಊಟವನ್ನು ಮಾಡಿಕೊಂಡೇ ಹೋಗುತ್ತೇನೆ. ನಾನಿನ್ನು ಬರುತ್ತೇನೆ. ಆಯ್ತು ಸ್ವಾಮೀಜಿ, ಹೋಗಿ ಬನ್ನಿ. ಸುಮಿತ್ರ, ನಾನು ರಾಯಣ್ಣನ ತಂದೆ ಕಣೆ. ರೀ, ನಾನೇನು ಕಡಿಮೆ ಏನ್ರಿ? ಈ ರಾಯಣ್ಣನ ತಾಯಿ ಇದ್ದೇನೆ. ಸುಮಿತ್ರ, ನೀನು ರಾಯಣ್ಣನ ತಾಯಿ. ಅಂತೂ ನಾವಿಬ್ಬರು ಮಕ್ಕಳಿಲ್ಲ ಅಂತ ಕಂಡ ದೇವರಿಗೆ ಅರಿಕೆ ಹೊತ್ತು ಒಬ್ಬ ಸೂರ್ಯನಿಗೆ ಜನ್ಮ ಕೊಟ್ಟಿದ್ದಕ್ಕೂ ಸಾರ್ಥಕವಾಯಿತು ಸುಮಿತ್ರ. ಹೌದು ಸ್ವಾಮಿ, ಇಂದು ನಮ್ಮ ಜನ್ಮ ಸಾರ್ಥಕವಾಯಿತು. ಯಾಕೆಂದ್ರೆ ಇಂಥ ಮುತ್ತಿನಂತ ಮಗುವಿಗೆ ನಾವು ಜನ್ಮ ಕೊಟ್ಟಿದ್ದೀವಲ್ಲ, ಈ ನಮ್ಮ ಜನ್ಮ ಸಾರ್ಥಕವಾಯ್ತು ಸ್ವಾಮಿ, ಸಾರ್ಥಕವಾಯ್ತು. ಅಷ್ಟೇ ಅಲ್ಲ ರೀ, ಆ ದೇವರಿಗೆ ನಾವು ಹರಕೆ ಹೊತ್ತಿದ್ದೇನೆ. ಬೇಗ ಹೋಗಿ
ದೇವರಿಗೆ ಹರಕೆಯನ್ನು ಮುಟ್ಟಿಸಿ ನಿಲ್ಲು ಬಿಡೋಣ ಸುಮಿತ್- ಬನ್ನಿ. ನಿಲ್ಲು ಸುಮಿತ್ರ. ಆ ದೇವರ ಅರಿಕೆ ಆ ಮೇಲೆ ಮುಟ್ಟಿಸುವಂತೆ ಈ ನಿನ್ನ ಪದ್ಯದ ಅರಿಕೆಯನ್ನು ಮುಟ್ಟಿಸು. ರೀ ರಾಯರೇ, ನಿಮ್ಮ ಹರಕೆ ಯಾವ್ದ್ರಿ ಅದು? ನೋಡು ಸುಮಿತ್ರ, ನಿನ್ನ ಮಗ ತುಂಬಾ ತುಂಟನಂತೆ ಕಾಣುತ್ತಾನೆ. ಮುಂದೆ ಒಂದು ದಿನ ನಮ್ಮ ಪ್ರೇಮಕ್ಕೆ ಅಡ್ಡಿ ಆಗಬಹುದು. ಈಗಾಗಲೇ 5-6 ತಿಂಗಳ ಆಸೆಗೆ ಬೇರೆ ಇದೆ. ಬೇರೆ ಇದ್ದ ಕಾರಣಕ್ಕೆ ನನ್ನ ಮನಸ್ಸು ಬಾಡಿದ ಹೂವಂತಾಗಿದೆ. ಈ ಬಾಡಿದ ಹೂವನ್ನು ಅರಳಿಸಬಾರೆ ನನ್ನ ಒಲವಿನ ಚೆಲುವೆ. ಅಲ್ಲ ರೀ, ಇಂದಿಗೆ ನಾನು ಮಗುಗೆ ಜನ್ಮ ಹೆತ್ತು 21 ದಿನವಾಯಿತು ಅಂದಾಗ ಮತ್ತೆ ಈ ಮಗುವನ್ನಲ್ಲಿ ಹಾಕಿ ಮರಳಿ ಬಾ ಅಂತ ಹೇಳ್ತಾ ಇದ್ದಾರಲ್ಲ. ಒಂದೇ ತಿಂಗಳಲ್ಲಿ ಮಗುಗೆ 2 ಸಲ ಜನ್ಮ ಕೊಡುವಂತ ಆಗ್ತಾ ಇದೆ ನನ್ನ ಪರಿಸ್ಥಿತಿ. ನೋಡು ಸುಮಿತ್ರ, ನಾನು ಕರೆದಿದ್ದು ಕಾಮದಾಟಕ್ಕಲ್ಲ, ಪ್ರೇಮದಾಟಕ್ಕೆ. ಮಗುವಿನ ನಾಮಕರಣ ಇಟ್ಟ ಸಂತೋಷಕ್ಕೆ ಒಂದು ಹಾಡನ್ನಾದ್ರೂ ಹಾಡಬಾರದೆ? ಆಯ್ತು ರಾಯರೇ, ಇಷ್ಟೊಂದು ನೀವು ಖುಷಿ ಖುಷಿಯಿಂದ ಕೇಳ್ತಾ ಇರುವಾಗ ಈ ನಿಮ್ಮ ಸತಿ ನಿಮ್ಗೋಸ್ಕರನೇ ಹಾಡ್ತಾ ಇದ್ದಾಳೆ ರೀ. ನಿನ್ನಂತ ಶ್ರೀಮತಿ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ನಾವು ಬದುಕು ಸ್ವರ್ಗವೇ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಹಾಡುವಾಗ ಹೀಗೆ ನಾವು ಹಾಡುವಾಗ ಬದುಕು ಸ್ವರ್ಗವೇ. ಹಾಡುವ ನುಡಿಯು ಜೇನಿನ ಸಿಹಿಯು ನಡುವ ಹಾದಿ ಹೂವಿನ ಹಾದಿ ಹಾಡುವ ನುಡಿಯು ಜೇನಿನ ಸಿಹಿಯು ನಡುವ ಹಾದಿ ಹೂವಿನ ಹಾದಿಯು ಅನುಗಾಲ ಬಂದಾಗ ಅನುಗಾಲ ಬಂದಾಗ ಶುಭಯೋಗ ಅನುರಾಗದ ಹೊಸ ಆನಂದವು ಬಹು ಜನ್ಮದ ಹೊಸ ಅನುಬಂಧವು ಹೂವಾಗಿ ತನುವಾಗಿ ತೇನಾಗಿ ತಂದೇನಾಗಿ
ಜೀವನದ ಸಾಗರದಿ ಬೇಡಿದೆ ಅಲೆಯಲೆ ಜೀವನದ ಸಾಗರದಿ ಬೇಡಿದೆ ಅಂದು ನಿನ್ನ ನೋಡಿದ ಹಾಗೆ ಮನದಲ್ಲಿ ಇಂದು ನಿನ್ನ ಸೇರಿದ ಹಾಗೆ ಅಂದು ನಿನ್ನ ಸೇರಿದ ಹಾಗೆ ಮನದಲ್ಲಿ ಅಂದು ನಿನ್ನ ಕೂಡಿದ ಹಾಗೆ ನೀನು ನೆನಪು ನನಗೆ ಗತಿ ನನ್ನ ರೂಪ ಗೆಳತಿ ನೀನು ಆಗುವ ಕಾಪು ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ ಹೀಗೆ ನಾವು ಸೇರಿ ಹಾಡುವಾಗ ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ ಸ್ವಾಮಿ, ನಿಮಗಾಗಿ ಸ್ವೀಟ್ ಮಾಡಿಟ್ಟಿದ್ದೇನೆ, ನಡೆಯಿರಿ. ಆಯ್ತು. ಹಾಲು ಕೊಡಿಸಿ ನಿಮಗೆ ಊಟಕ್ಕೆ ಬಡಿಸುತ್ತೇನೆ. ಎಲ್ಲವನ್ನ ಕೋಟಿ ಗಬ್ಬ ಈ ಜಿಂದಗಿ ಎಲ್ಲವನ್ನ ಕೋಟಿ ಗಬ್ಬ ಸತ್ಯಮೇವ ಜಯತೆ. ಸತ್ಯಮೇವ ಜಯತೆ ಎಂದು ಸರ್ವಸ್ವನ್ನೇ ಕಳೆದುಕೊಂಡು ಸುಡುಗಾಡಿಗೆ ಅಧಿಪತಿಯಾದ ಆ ಸತ್ಯ ಹರಿಶ್ಚಂದ್ರ ಈ ಕಲಿಯುಗದಲ್ಲಿ ಸತ್ಯಕ್ಕೆ ಬೆಲೆ, ನ್ಯಾಯಕ್ಕೆ ಬೆಲೆ ಇಲ್ಲ. ಇಲ್ಲಿ ಅನ್ಯಾಯದಿಂದ ಇರಬೇಕು, ಅತ್ಯಾಚಾರ ಮಾಡ್ತಿರ್ಬೇಕು, ಸ್ವಲ್ಪ ದೌರ್ಜನ್ಯ ತೋರಿಸ್ತಿರ್ಬೇಕು. ಈ ಜನ ಹೆದರುತ್ತಾರೆ, ನಾಡು ನಡುಗುತ್ತದೆ. ನಡುಗಿದ ನಾಡನ್ನು ಮತ್ತಷ್ಟು ನಡಗಿಸಿ ಖುಷಿಯಾಗದೆ ಬಿತ್ತಬೇಕು ಸುಳ್ಳಿನ ಬೀಜವನ್ನು. ನಾ ಬಿತ್ತಿದ ಸುಳ್ಳಿನ ಬೀಜದಲ್ಲಿ ದೊಡ್ಡದೊಂದು ಸಾಮ್ರಾಜ್ಯವನ್ನು ಕಟ್ಟಿಸಿ ಅದೇ
ಸಾಮ್ರಾಜ್ಯದಲ್ಲಿ ಸತ್ಯವಂತರನ್ನು ಸೆರೆ ಹಿಡಿದು ವಿಲಿ ವಿಲಿ ಒದ್ದಾಡಿಸುವಂತೆ ಮಾಡಲಿಲ್ಲ. ಏಯ್! ನನ್ನ ಹೆಸರು ವರನಟ, ವರದ ನಾಯಕ, ವರದ ರಾಜನೇ ಅಲ್ಲ. ओसी किसी का दौलत नहीं, पुलिस किसी का दोस्त नहीं, रांड किसी का औरत नहीं. ಕಲ್ಲ ಮೇಲೆ ಕಲ್ಲಿಂದು ಜಜ್ಜಿ ಗೆಳತಿ ಮುಂಜಾಗುವ ಮನಸ ಏನೇನು ಕನಸ ಕಟ್ಕೊಂಡು ಬಾರ ತರತೀನಿ ಬಾರ ಗಿಡ್ಡಿ ಮಾಡು ನಾಲಿನ ದೂರ ರಗಡ ಮಾಡಿ ನೀ ರೊಕ್ಕ ಬಂಗಾರ ಜೀವನ ಮಾಡೋ ನಾಯ್ತಲಿ ದೂರ ರಗಡ ಮಾಡಿ ನಾಯ್ತಲಿ ಬಂಗಾರ ಜೀವನ ಮಾಡೋ ನಾಯ್ತಲಿ ದೂರ साड़ी रे साड़ी जोड़ी ಮಿಡೆ ಮಾಂಗತ ಯಾರ್ಯಾರಿಗೆ ಮಾಂಗತ್ ಅವರು ಜಲ್ದಿ ಜಲ್ದಿ ಆತಾ ಹೇ ಮೇಲ ಯಾರಂತ ನಿಮ್ದಕ್ಕೆ ಪರಿಚಯ ನಹೆ ನಮ್ದಕ್ಕೆ ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತೈತೆ ನಮ್ಮದು ಮುಸಲ್ಮಾನ್ ಜಾತಿಗೆ ಸೇರಿದ್ದ ಮೇರಾ ನಾಮ್ ಕಾಜೆ ಸಾಬನ ಮಗ ಕಾಸಿಮ್ ಹೈ ನಮ್ದಕ್ಕೆ ಭಾರತ ದೇಶ ತಿರುಗಿ ತಿರುಗಿ ಸಾಕಾಗಿ ಹೋಗೈತ್ ಈಗ ನಿಮ್ಮ ಊರಿಗೆ ಬಂದೇನೆ ಇಲ್ಲೇ ನಮ್ದಕ್ಕೆ ನಿಮ್ದಕ್ಕೆ ಬಗ್ಗೆ ಹರಿದರೆ ನಿಮ್ಮ ಊರಾಗ ಇರ್ತೇನೆ ಇಲ್ಲ ಅಂದ್ರ ಬ್ಯಾರೆ ಊರಿಗೆ ಜಾಯ ಹೋಕ್ಕೇನೆ ಸಾಡಿ ಸಾಡೆ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗ ಮಾತಾಡ್ತ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗ ಮಾತಾಡ್ತ ಈ ಚಂದ ಇಕ್ಕಿ ನೋಟ ವರ್ಷಾಲ ಬದಲ ಕಟ್ಟ ಈ ಚಂದ ಇಕ್ಕಿ ನೋಟ ವರ್ಷಾಲ ಬದಲ ಕಟ್ಟ ಹುಟ್ಟು ದೂರ ಬಂದ ಅತಿ ಬಲ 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 ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನಿಂತ ನನಗ ಮಾತಾಡ್ತ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಸಂಜಾಗ ನನಗ ಗಿಡ್ಡಿ ಅಂದಿ ನಿಮ್ಮ ರಾಣಿ ಏನು ಬೇಕಂತ ಅನಿಸ್ಕೊಂತೀನಿ ಗಿಡ್ಡಿ ಅಂದಿ ಇಲ್ಲಿಂದ ತುಡಿದು ಇಲ್ಲಿ ಮಟ್ಟ ಹೊರಿತೈತಿ ಈ ಸಲ ಕಪ್ ನಮ್ದ ಮಾವ ಯಬಸ್ಲ್ಯಾ ಯಬಸ ಯಬಸ ಬಿಡ್ಲ್ಯಾ ಯಬಸ ಗಡ್ಬಡ್ ಸಿಂಗ್ ಕನ್ನಡಿದ್ರ ಅಂಜಿಕಿ ಅಕ್ಕಿ ಅರಗಿನಿ ನಿನ್ನ ಊರ ಬಿಡಿಸಾರ ಎಲ್ಲಿ ಸಿಕ್ಕಲ್ಲಿ ಕಡಿಬೇಕಂತ ತನಿಖೆ ನಡೆಸಾರ ಅಂದು ಮಗನಲ್ಲ ಬರುವಂತ ಕೈಯ ಹಚ್ಚಿರ ನಿನ್ನ ಬರೆಯ ಅಂಬಲದಾಗ ನನ್ನ ಡಬರ ಪೋಸ್ ಕೊಟ್ಟನು ಮಾವ ಹೌದು ಗಿಡ್ಡಿ ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ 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 ಹೇಳ ಪಟ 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 ಕಾಲೇಜ ಹುಡುಗ ಪಿಕ್ಕಿ ಪಿಕ್ಕಿ ನೋಡತ ಮನದಾಗ ಹಾಕೈತಿ ಡಟ್ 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 ಮನದಾಗ ಹಾಕೈತಿ ಡಟ್ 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 ಡಟ
ಮಾವ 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 ಬುಲೆಟ್ ಮಾವ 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 ಬುಲೆಟ್ ಮಾವ ಕರೆಂಟ್ ಹೋದ ಟೈಮಲ್ಲಿ ಅರೇ ಏಯ್ ಯಾ ಕ್ಲಾಸ್ ಅಪ್ಪ ನಿನ್ನ ಕಣ್ಣಿಗಿನ ಕಾಣಿಸ್ತಾವ ಏನಿಲ್ಲ ನಿನ್ನ ಕಣ್ಣಿಗಿನ ಏನ್ರ ಬಾರಂಗ ಒತ್ತಿಗೆ ತಿಟ್ಟು ಬಂದ್ಯೋ ಏನ ಅರೆ ಎಲ್ಲ ಕ್ಯಾ ಪಚಿತೈ ನನಗ ಆಕ್ಸಿಡೆಂಟ್ ಹೊಡೆದಿತ್ತ ಲಡ್ಕಿನ ಯಾ ಕ್ಲಾಸ್ ಅಪ್ಪ ಸಣ್ಣಗ ಮೈ ಕಡಿಯಾಕತ್ತೈತಿ ಏನ್ ನಿಂದು ಅನ್ನಂಗ ಯಾವ ಊರಿನಿಂದ ನಿನಗ ಆಟೋ ಕಾಣಿಸ್ತಿಲ್ಲ ಏನು आहा क्या लड़के है क्या मजबूत है एक लड़की बहुत बहुत सुंदर है ನನ್ನಪ್ಪ चाहिए अपते के ना अपातिया अपते के तू अपाति तो अपते कुट कुट अपातिए ನನ್ನ ಪಾತೆಯೇ ಅಪತಿ ಕೇಕ್ನ ಅಪಾತಿಯ ಅಪತಿ ಕೇಕು ಅಪಾತಿ ತೋ ಅಪತಿ ಕೂತ್ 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 ಓಯ್ ಯಾ ಕ್ಲಾಸ್ ಅಪ್ಪ ನಿನಗ ಮೈಯಾಗ ಆರಾಮ್ ಗಿರಾಮ್ ಐತೋ ಏನಿಲ್ಲೋ ಸುಮ್ ಇದ್ದಾಗ ಬಾಯಿ ಬಂದಂಗ ಮಾತಾಡಕ್ಕಿಲ್ಲ ಯಾಕ ಅಂದಂಗ ನಿನ್ನ ಗಡ್ಡ ಕಿತ್ತ ಕೊಟ್ಟು ಕಳಸಂದ ನನ್ನ ಮಗನ ಗಡ್ಡ ಕಿತ್ತಿ ಗುಡ್ದಾಗ ಕಾಹರಿ ಗುಡ್ದಾಗ ಗುಡ್ದಾಗಲ್ಲೋ ಸಭ ಬಾಯಿಲೆ ನಿನ್ನ ಗಡ್ಡ ಕಿತ್ತ ಕೈಯಾಗ ಕೊಟ್ಟು ಕಳಿಸ್ತೀನಿ ಅಂದೆ ಏ ಚೋಡ್ರಿ ಬಿಡಿಸಿನೇನ್ ಕೂದಲ್ ಅಲ್ಲನಾ ನೀನ್ ಕುದರ ಅನ್ನು ಏನ್ರ ಅನ್ನು ಅಂದಂಗ ನೀ ಈ ದೇಶದವ ಹೌದು ಅಲ್ಲೋ ನನಗ ಅಷ್ಟ ಹೇಳ ಮಗಳ ಕಲ್ಯಾಣಿ ಎಲ್ಲದಿಯೋ ನೀ ಮಾವನು ಹುಡುಕಿ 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 ಸಾಕ್ ಆಗೋತ್ ನೋಡು ಮಾವನು ಯಪ್ಪ ಇಲ್ಲೇ ಅದಿನೋ ಯಪ್ಪ ಯಾಕೆ ನಮ್ಮನಿ ಲಬ್ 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 ಹೊಯ್ಕೊಂತ ಬರಾಕತ್ತಿದಿ ಏ ನೀ ಮಾವನ ಇಲ್ಲೇನು ಮಾಡಕ್ ನೀ ಮಾವನ ಬಾರೋ ನಿಮ್ಮ ಮಾವನ ಇಲ್ಲೇನು ಮಾಡಕತ್ತಿದೆ ಅಲ್ಲ ಇವನು ಕೆಟ್ಟ ಪಿಂಜಾರ पिंजर नहीं मैं मुसलमान है ಮುಸಲ್ಮಾನ ಏನು ಪಾಕಿಸ್ತಾನ ಮುಸಲ್ಮಾನ ಏನು ಇಲ್ಲೇ ಇಂಡಿಯಾದ ಮುಸಲ್ಮಾನ್ ಲೇ अरे मामा मैं पाकिस्तान का मुसलमान का नहीं हिंदुस्तान का मुसलमान है ಹುಡುಕೊಂಡಿಲ್ಲ ಹುಡುಕೊಂಡಿ ನೀನೇನಾರ ಪಾಕಿಸ್ತಾನ ಮುಸಲ್ಮಾನ ಆಗಿದ್ರ ನಿನ್ನ ಕಟವಾಯಾಗ ಕ್ವಾಡಿ ಕೊರಿಕೆ ನಿನ್ನ ಗಂಟಲ್ದಾಗ ಮಗನ ಕ್ಯೂ ಬೀಳಿಸ್ತಿದ್ದ ಮಗನ ಕ್ಯೂ ಬೀಳಿಸ್ತಿದ್ದ ಹೋಲಿ ಬಿಡ್ಲೆ ನೀ ಯಾರ ರಾಜದೇವ नमदो राजा का नाम गवा गवा ಗವನ ಇಲ್ಲಿ ಯಾಕೆ ಬಿಡಕ್ ಬಂದಿಲ್ಲ ಕೆಟ್ಟವನ ಬದ್ಮಾಸ್ ಅವಾಗಿವ ನಹೇ ನಾನು ಸಾಡಿ ದಂಧೆ ಮಾಡಾಕ ನಿಮ್ಮೂರಿಗೆ ಬಂದಿನೇ ಹೌದಾ ಸಿರಿ ವ್ಯಾಪಾರ ಮಾಡಕ್ ಬಂದಿ ಎಲ್ಲೇ ತಮ್ಮ ನೋಳೆ ನಮ್ಮೂರಾಗ ಏನಾರ ವ್ಯಾಪಾರ ಮಾಡ ಬಾರಿ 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 ಚಲೋ ಕತೆ ಆದ್ರ ಮಗನ ನೀ ಕೆಟ್ಟ ಬುದ್ಧಿ ಓಡಿಸಿ
ಪಾಕಿಸ್ತಾನದವ್ರಿಗೆ ಏನ್ರ ಬಾಂಬ್ ಇಡೋ ವ್ಯವಸ್ಥೆ ಮಾಡಿದೆ ಮಗನ. ನಿನ್ನ ಬಾಯಾಗ ಬೂಟ್ ತುರುಕಿ ನಿನ್ನ ಕೈಯಾಗ ತೋಟ ಕೊಟ್ಟು ಅಮ್ಮ ತಾಯಿ ಕಾಣಿಕೆ ನೀಡಮ್ಮ ಭಿಕ್ಷೆ ನೀಡಮ್ಮ ಅಂತರ್ಲೇ ನಮ್ಮ ಚಟ್ಟೊಳಗ ಮಗನ ಬಾಳ್ ಹುಷಾರ್ ಹುಷಾರ್. ಯವ್ವ ಮಗಳ ನಡಿಯೋ ನಿಮ್ಮ ಅವನು ಇವನು ಕೂಡ ಇಂತ ಇಲ್ಲೇನ್ ಮಾಡಕತ್ತಿದ್ಯಾ? ಯಪ್ಪ ನೀನು ಮನಿ ನಡಿ, ನಾ ಸಾಬೂನ್ ಜೋಡಿ ಹೊಸ 2 ಸಾರಿ ಇಸ್ಕೊಂಡು ಬರ್ತೀನಂತ. ಯವ್ವ ನೀನು ಈ ಸಾಬನ ಅಡ್ಯಾಗ ಹತ್ತಿ ನೀ ಏನಾರ ಸೀರೆ ತಗೊಂಡಿದ್ದ ಕರೆ ಹಾತು ನಿನ್ನ ಗಾಡಿಗೆ ಹಾಕಿ ತೊಗಣಿ ತಂಗು ಹಾಕ್ತೀನಿ. ಜಲ್ದಿ ಬಾ, ಯಾಕಂದ್ರ ಅವ ಕೊಡ್ಕೇರಿ ಮಲ್ಲಪ್ಪ ನಿನ್ನ ನೋಡಕ ಬರ್ತಾನಂದಾರ ಮಗಳ. ಆದ್ರ ಸೂಪರ್ ಹುಡುಗಿ ಮಾತ್ರ ಸೂಪರ್. ಆದ್ರ ಸ್ವಲ್ಪ ಎಣ್ಣೆ ಹೊಡೆದು ಎಲ್ಲಾರ ಗಡ್ರದಡಿ ಮಕ್ಕಂದು ಏನೇನೋ ವಿಚಾರ ಮಾಡ್ತಿರ್ತ. ಆದ್ರೂ ಎಲ್ಲರೂ ಕೆಲವು ಕಡೆ ಕುಡಿಯೋದಂಕರ ಬಿಡಿ ಎಲ್ಲಾರು ಗೊತ್ತೈತಾ. ಸ್ವಲ್ಪ ಸುಧಾರಿಸಬೇಕಂತ ಆ ಮಗಳ ಆಯ್ತಾಳೆಪ್ಪ, ಬರ್ಲಿ ಆ ಮಗಳ. ಹೋಯ್ ಬಾಯ್. ಮಗಳ ತಡಿ ಮಾವ ನಿಂದ್ರ. ಬಾಳ ಹುಷಾರ ಮಗಳ. ಈಗ ಹುಡುಗರು ಬಾಳ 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 ಡೇಂಜರ್ ಅದ. ಅದಕ್ಕ ಹೇಳ್ತೇನೆ ನೋಡ ಮಗಳ. ಬರ್ಲ ಹೋಯ್ ಬಾಯ್. ನಡಿ ಮಾವ, ಹೋಯ್ ಬಾಯ್. ನಡಿ ಮಾವ, ಒಂದು ಕೋಟ್ ಕಳಿಸ್ತೀನಿ. ಏನೋ ಕೊಟ್ಟು ಕಳಿಸ್ತಾನಂತ ನೋಡು. ಏನ್ ಕೊಡ್ತಾನವ? ಕೇಳಪ್ಪ ಅವನ. ಏನ್ ಕೊಡ್ತೀಯ ಬಾ ಮಗನ ಸಾವ? ಸಣ್ಣ ಮುಲ್ಲನ್ ಕಟ್ ಕಳಿಸ್ತೀನಿ ನಡಿಯ ನನ್ನ ಮಾವ. ಓ ಮಗಳ ಕೇಳಿದ ಈ ಮಗಂದು. ಅದಕ್ಕ ಹುಡುಗರಿಗೆ ಸೊಳ್ಳು ಕೊಡಬಾರ್ದು. ಮೈ ತುಂಬ ಕಣ್ಣಿರ್ಲಿ ಮೈ ತುಂಬ. ನೀ ಅಷ್ಟೇ ಯಾಕೆ ನುಲ್ದೆ? ಇರ್ಲವ ಹೆಣ್ಣು ನಡೆದ್ರಿಗೆ ಒಂದ್ ಸ್ವಲ್ಪ ತ್ರಾಸ ಇರ್ತೈತಿ. ಅದ್ರಾಗ ಸ್ವಲ್ಪ ಹೇಳ್ಬೇಕಲ್ಲ ಮಗಳಿಗೆ. ಆಯ್ತಾಳಪ್ಪ, ನಾ ಹುಷಾರಾಗಿರ್ತೀನಂತ. ನೀನು ಮನಿಗೆ ನಡಿ, ನಾನು ಬರ್ತೀನಂತ. ಬರ್ಲ ಹೋಯ್ ಬಾಯ್. ಜಾಕ ಮೈ ತುಂಬ ಕಣ್ಣಿಟ್ಕಾಯವ ಮಗಳ. ಹೋಯ್ ಬಾಯ್. ಬರ್ಲ ಅರೆ ಲಡ್ಕಿ, ನಿಮ್ಮಪ್ಪ ಬಹಳ ಬೇರಿಕೆ ಐತೆ. ಅಯ್ಯಯ್ಯೋ ಸಾಬ, ನಮ್ಮಪ್ಪ ಬೆರಕೆ ಅಷ್ಟ ಅಲ್ಲ, ಈ ಊರಿಗೆ ದೊಡ್ಡ ಕುಲಕರ್ಣಿ ಅದಾನ. ಅಂದಂಗ ನಮ್ಮ ಅಪ್ಪನ ಸುದ್ದಿ ನಿನಗೆ ಇನ್ನ ಗೊತ್ತಿಲ್ಲ. ನಮ್ಮ ಅಪ್ಪನ ಸುದ್ದಿ ನಿನಗೇನ್ರ ಗೊತ್ತಾತಂದ್ರ ಗಡ್ಡ ಕಿತ್ತು ಹೋಗಿ ಗುಡ್ದಾಗ ಇಟ್ಟು ಬರ್ತಾನ ನಮ್ಮಪ್ಪ. ನಿಮ್ಮ ಅಪ್ಪಗೆ ಎದುರೋ ಮನುಷ್ಯ ನಾನು ಅಲ್ಲಲೇ ಕಲ್ಯಾಣಿ. ನಾನು ಬಹಳ ಧೈರ್ಯ ಇದೀನಿ. ಈಗ ನಿಮ್ದಕ್ಕೆ ಸಾಡಿ ಬೇಕೇನಾ? ಅಯ್ಯೋ ಸಾಬ, ಬೇಕನ್ನಂತ ಕೇಳ್ತಿಯಲ್ಲ, 2 ಸಾರಿ ನನಗ ಪ್ಯಾಕ್ ಮಾಡಿ ಕೊಟ್ಟು ಬಿಡೋ ಸಾಬ. ನೋಡ ಕಲ್ಯಾಣಿ, ಮೇರಾ ಪಾಸ್ ಬಹುತ್ ಚಲೋ ಸಾಡಿ ಅದಾವ. ಯಾವಾದ ಬೇಕ ತೋರಿಸ್ತೀನಿ ಏಕ ದೇಕ. ಕರಿಷ್ಮಾ ಕಪೂರ್ ಕಾ ಸಾಡಿ ತಗೋ. ಮತ್ತೊಂದು ತೋರಿಸ್ತೇನೆ, ಇದು ಕುಚು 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 ಅಂತ. ಇದು ತಗ ಕುಚು ಕುಚು ಅಂತ. ಇದು ಬ್ಯಾಡಪ್ಪ ನನಗ. ಇರ್ಲಾಳ ತಗೋ. ಒಳ್ಳೆಪ್ಪ, ನಮ್ಗೆ ಇವೆಲ್ಲ ಗಾವಾಗುಲ್ಲ. ಇನ್ನ ಒಂದೈತೆ ಬಹುತ್ ಬಹುತ್ ಡಿಜೆದ ಸಾಡಿ. ಅಯ್ಯಯ್ಯೋ ಸಾಬ, ಈ ಸಾರಿ ಎಷ್ಟು ಚಂದ ಐತೋ ಅನ್ನಂಗೆ ಈ ಸಾರಿ ನಂಗೆ ಪ್ಯಾಕ್ ಮಾಡಿ ಕೊಡು. ಅನ್ನಂಗೆ ಇದ್ರ ರೇಟ್ ಎಷ್ಟು? ರೇಟ್ ಗೀಟ್ ಬಾದ್ಮೆ ಹೇಳುವಂತಲೇ ಕಲ್ಯಾಣಿ. ಖುಷಿಗೆ ಒಗಿ ಒಂದು ಮಸಾಲ್ ದ್ವಾಸಿನ. ಹಂಗಾರ ಸಾಬ, ಮತ್ತೆ ತಡ ಮಾಡ್ತಿ, ನನ್ನ ಕೈ ಹಿಡಿದು ಮಜಾ ಮಾಡಬಾರ್ರು. ಇಲ್ಲೇ ಕಲ್ಯಾಣಿ. ನಿಮ್ಮವ್ರ ರಾಣಿ ಗೆಡ್ಡಿ ಅಂದೆ ಅಂದ್ರ ನಡುವೂರಾಗ ಕಡಿದರೆ ಕಡಿಲಿ ತರುತನ ಬಿಡದಿಲ್ಲ. ಬಿಟ್ಟರ ಜಾತಿ ಮಗನಲ್ಲ, ತಿಳಿದಂಗ ಹಗರಿಲ್ಲ. ಅವ್ವಾಡನಲ್ಲ, ನಿಮ್ಮ ಅಕ್ಕನ ಅಂಜಿಕೆ ನನಗಿಲ್ಲ.
ಏನಕದಾಗಲಿ ಗೆಳತಿ ನಿನ್ನ ಸಂಬಂಧ ಏನಕದಾಗಲಿ ಗೆಳತಿ ನಿನ್ನ ಸಂಬಂಧ ಕಲ್ಯಾಣಿ ನಾನಿನ್ನ ಕಲ್ ಭೇಟಿ ಹಾಕಿನಿ ನಾನಿನ್ನ ಬರ್ಲ್ಯಾ ಹೋಗಿ ಬರ್ತೀಯಾ
ಒಕ್ಕಿನಲೇ ಕಲ್ಯಾಣಿ ಮತ್ತ ಇನ್ನೂ ಒಂದು ಒಗ್ಯಾಗಿದ್ರು ಒಗಿತೇನಾ ದೋಸ್ತ ನನಗಿದ ಯಾಕ ಉದ್ದಾಗೈತಿ ಇನ್ನ ಮುಗಿಯ ಕಲ್ಯಾಣಿ ಬರ್ಲಾ ಹೋಯ್ ಬಾ ಕಲ್ಯಾಣಿ ಬರ್ಲಾ ಹೋಯ್ ಬಾ ಕಲ್ಯಾಣಿ ಬರ್ಲಾ ಬಾಯ್ ಬಾಯ್ ಕಡಿಮೆ ಇತ್ತು ಕೊರೋನಾ ಒಬ್ಬನತ್ತ ಲಾಕ್ಡೌನ್ ಕಡಿಮೆ ಇತ್ತು ಕೊರೋನಾ ಕೆಂಪನಗಲ್ಲದ ಪೋರೆ ಒಳ್ಳೆ ನೋಡ್ಯಾಡ ನನ್ನ ಮಾರೆ ಮೈ ಮರೆತು ಬಂದಾಗ ನೋಡಿ ನಗದಾಡ ನನ್ನ ಸೋರೆ ಕೈಬಾರ ಹುಡುಗಿ ನನ್ನ ಜೀವ ನಿನ್ನ ಮ್ಯಾಲೆ ಕಂಡಿನಿ ಕನಸ ಜಗಲಿನ ಗಂಡ ಕೆಂಪನಗಲ್ಲದ ಪೋರೆ ಒಳ್ಳೆ ನೋಡ್ಯಾಡ ನನ್ನ ಮಾರೆ ಕೆಂಪನಗಲ್ಲದ ಪೋರೆ ಒಳ್ಳೆ ನೋಡ್ಯಾಡ ತಂಡಿ ತಂಡಿ ಹೋದ ಹೊಡಿತೀನಿ ತಡಿ ಬೋರ ಹುಡುಗಿ ಹೊಡಿತೀನಿ ತಡಿ ಬೋರ ಹುಡುಗಿ ಬೆಳಗಾವ ನೀನು ಬರ ತುಂಬಿ ಕಳಿಸಿನ ನೀನು ಬರ ತುಂಬಿ ಕಳಿಸಿನ ಹೊಡಿತೀನಿ ತಡಿ ಬೋರ ಹುಡುಗಿ ಬೆಳಗಾವ ಹೊಡಿತೀನಿ ತಡಿ ಬೋರ ಹುಡುಗಿ ಬೆಳಗಾವ ಟಮಾಟಿ ಕೆಂಪ ಟಮಾಟಿ ಕೆಂಪ ಕೆಂಪ ಗೆಳತಿ ಹೊಡಿತೀನಿ ಒಂದು ಪಂಪ ಟಮಾಟಿ ಕೆಂಪ ಕೆಂಪ ಗೆಳತಿ ಹೊಡಿತೀನಿ ಒಂದು ಪಂಪ ಇದು ಯಾಕ ನೋಡಾಕ ನಮ್ಮ ಕಂಬ್ರಿ ಮಾವಂದು ಗೊಡ್ಡ ಎಮ್ಮೆ ಕಾಣ್ಯಂಗೆ ಕಾಣುತ್ತ ಇದೇನು ಗೊಡ್ಡ ಎಮ್ಮೆ ಐತೋ ಏನು ಮನಕ್ ಐತೋ ಸ್ವಲ್ಪ ಚೆಕ್ ಮಾಡಿ ನೋಡಮ್ ತಡ್ರಿ ನಮಸ್ಕಾರ ರೀ ಬಾಯಾರ ನಮಸ್ಕಾರ ರೀ ಅಣ್ಣಾರ ಮುಚ್ಚ್ಯಾರಿ ಬಾಯನ್ನ ಕೊಂದ್ಬಿಟ್ರಲ್ಲ ನನ್ನ ಯಾಕ್ರಿ ಅಂತದೇನಾಯ್ತ್ರಿ ನಿಮಗ ಅಲ್ರಿ ನಾವ್ ಏನೇನ ಆಸೆ ಇಟ್ಕೊಂಡು ಇತ್ತ ಕರಡಿ ಇತ್ತಾಗ ಇಲ್ಕಲ್ ಬಿಟ್ಟು ನಿಮ್ ಊರಿಗೆ ಬಂದೇನ್ರಿ ಮಾಡಾಕ ಏನ್ರಿ ಇದು ಮಾಡಾಕ ಬಂದಿದ್ದು ವ್ಯಾಪಾರ ಮಾಡಾಕ್ರಿ ಓಹೋ ಅಂದಂಗ ನೀವು ವ್ಯಾಪಾರ ಮಾಡಾಕ ಬಂದಿರ ಅಂದಂಗಾತು ಹೌದ್ರಿ ಅಂದಂಗ ನೀವು ಯಾವ ವ್ಯಾಪಾರ ಮಾಡಾಕ ಬಂದಿರಿ ನಮಗೊಂದ್ ಸ್ವಲ್ಪ ಹೇಳ್ತಿರ್ರಿ ನಮ್ಮತ್ತ ಗರ್ದಿ ಗಮ್ಮತ್ತಿನ ವ್ಯಾಪಾರ ರೀ ಗರ್ದಿ ಗಮ್ಮತ್ ನೋಡ ಅದ್ರಾಗಿನ್ ತಾರೀಫ್ ನೋಡ 2 ಅಕ್ಕಿ ಹಿಮಾನ್ ನೋಡ ಆಕಾಶದಾಗ ಅರೈತ್ ನೋಡ ಅಂತೇಳಿ ಜಾತ್ರಿ ಸಂತೆ ಇದ್ದಲ್ಲಿ ಹೋಗಿ ನಮ್ದು ತೋರ್ಸಂಡ್ ಬರ್ತೇನ್ರಿ ನಾನು ಏನ್ರಿ ಅದು ತೋರ್ಸೋದು ಮತ್ತೆ ನೋಡ್ಬೇಕಂತ ಮಾಡ್ರಿ ನನ್ನ ಗರ್ದಿ ಗಮ್ಮತ್ತಿ ಡಬ್ಬಿ ಪಿಕ್ಚರ್ ರೀ ನೀವು ನನಗ ಪಿಕ್ಚರ್ ತೋರಿಸ್ರಿ ಹಂಗಂದ್ರೆ ನಮ್ಮ ಡಬ್ಬಿ ಒಳಗಿರೋ ಪಿಕ್ಚರ್ ತಗೊಂಡ್ ನಮಗೊಂದ್ ಸ್ವಲ್ಪ ತೋರಿಸ್ತೀರೇನು ಇಲ್ಲೇ ನಿಮ್ಮ ಊರ್ ಕನಕದಾಸನ ಸರ್ಕಲ್ ಹತ್ರ ನಿಂದಿರಿಸಿ ಬಂದೇನ್ರಿ ನಿಮ್ಮ ಸಣ್ಣದೈತೋ ಇಲ್ಲ ದೊಡ್ಡದೈತ ಅಂತ ನೋಡಾಕ ಒಳಗೆ ಹೇಳದ್ ಬಂದೇನ್ರಿ ಯಾಕ್ರಿ ನಂದು ಏನಿದ್ರ ದೊಡ್ಡದಿದ್ರ ನೋಡೋದಿಲ್ಲೇನು ಹೆದ್ರಿ ಓಡಿ ಹೋಗ್ಬಿಡ್ತೀರೇನು ಹೆದ್ರಂತ ಮಗ ನಾನು ಅಲ್ರಿ ಬೆಂಗಳೂರು ಮಂಗಳೂರು
ದೊಡ್ಡ ದೊಡ್ಡ ಊರಾಗ ಬಾಳೆ ಮಾಡಿ ಬಂದ ಗಂಡು ಗುಲಿ ಅದನ್ರಿ ಗೋಪಿ ನಿಮ್ಮದೆಂತ ದೊಡ್ಡದ್ರಿ ಒಮ್ಮೆ ನಿಂದ್ರಾಗ ನಂದು ಹಿಟ್ ನಿಂದ್ರ ಅವ್ರದ್ದು 12 ಆದ್ರೂ ಬಿಡಮಗಲ್ಲ ಏನದು ಇಡೋದು ಏ ನಮ್ಮ ಗದಿಗೆ ಮತ್ತಿನ ಡಬ್ಬಿ ನಿಮ್ಮ ಊರಾಗ ಇಟ್ಟೆ ಅಂದ್ರ ಭಾರಿ ನೋಡ್ತಾರಂತ ಹೇಳಿದೆ. ನೋಡಿ ನೀ ಎಲ್ಲ ಊರಾಗ ಹೋಗಿ ವ್ಯಾಪಾರ ಮಾಡಿ ಬಂದಿರ್ಬೋದು, ಆದ್ರೆ ಈ ಊರಾಗ ವ್ಯಾಪಾರ ಮಾಡಿ ಈ ಊರ್ ದಾಟು ಬಾಳ ಕಠಿಣ ಐತಿ ದೋಸ್ತ. ನೋಡ್ರಿ ಗೋಪಿ ಗರ್ದಿ ಗಮ್ಮತ್ತಿನ ವ್ಯಾಪಾರ ಹೆಂಗ್ ನಡೀತಂತ ನೀವ ಬಂದು ಗೋಪಿ ಮಾಮ ಅಂದು ಗಂಟು ಬಿದ್ದಿರ್ಬೇಕು ತೋರಿಸು ಅಂತ. ಹೋಗ ಪಿಕನಾಶಿ ಹೋಗೋ, ಅಲ್ಲೇ ನೀನ ಯಾವಕ್ಕಿಗ್ರ ತೋರಿಸು, ನಾ ಇನ್ನು ಬಂದ ಬಾಳ ತತ್ ಸರಿ ಇದ್ದಾರೆ. ನಿಂತ್ಕಾರಿ ನೋಡಾಕ ನಮ್ಮ ರಾಜಾವಲಿ ರಾಧಿಕಾ ಪಂಡಿತ್ಗಿಂತ ಭಾರಿ ಕಾಂತಿ. ನೀ ಹಂಗ ಹೋದ್ರೆ ಹಂಗ ಆಡಿ ತನಿಸಿ ಹೋಗ್ಬಾ ಈ ಹುಡುಗನ ಮನಸ್ಸ. ಹಾಳಾಗಿ ಹಾಗೆಲ್ಲ ಹಾಯಾದ ಜೀವ ಗೆಳತಿ ನನ್ನ ಬಿಟ್ಟ ಜೋಡಾಗಿ ಇದ್ದಾಗ ಮಾಡಿಸಿ ಕಟ್ಟಲ್ಲ ಪ್ರೀತಿಯ ಗೆಳತಿ ಗಿಡ್ಡಿ ನನ್ನ ಬೆಲ್ಲಕ್ಕೆ ಹಾರಿ ಹೋಗೈತಿ. ಹಾಜಲ ಹಾಯಾಗಿ ಬಿಟ್ಟ ಜೋಡಾಗಿ ಇದ್ದಾಗ ಜೋಡಿಸಿ ಇಟ್ಟಲ್ಲ ಮಾತೆಲ್ಲ ಸುತ್ತ ಗೆಳತಿ ಮಾತೆಲ್ಲ ಸುತ್ತ ಪ್ರೀತಿ ಪ್ರೇಮ ಹುಡುಗಿ ಹೊಡೆಲ್ಲ ಹುಡುಗಿ ಕೈಯರ ಮೆನಗೆಟ್ಟ ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ರಸ ಗೆಳತಿ ಬಂಗಾರ ರಸ. ನನ್ನ ಬಿಟ್ಟನಿ ಇರುತ್ತನ ಅಂದರ ಎಂದು ಆಗುವುದಿಲ್ಲ ಅಳಿಯ ನೆನಪ ನೀ ಮರ್ತಿ ನಂತರ ನಿನಗ ನೀಗುವುದಿಲ್ಲ. ನನ್ನ ಬಿಟ್ಟನಿ ಇರುತ್ತನ ಅಂದರ ಎಂದು ಆಗುವುದಿಲ್ಲ ಅಳಿಯ ನೆನಪ ನೀ ಮರ್ತಿ ನಂತರ ನಿನಗ ನೀಗುವುದಿಲ್ಲ. ನಿನ್ನ ಮುಖವಾಡ ಮೈಲ ಮಾಡಿದ ಕೈಯಾಲ ಬೋಳ ನಿನ್ನ ಮುಖವಾಡ ಮೈಲ ಮಾಡಿದ ಕೈಯಾಲ ಬೋಳ ಪದವನ ಪ್ರೀತಿ ಮುಳ್ಳಾಗ ಹಚ್ಚಿ ಹಾಗೆಲ್ಲ ಗೆಳತಿ ಬಿಸಿ ಹಾಗೆಲ್ಲ ನೀನ ಸತ್ತ ಮ್ಯಾಲ ಸುಡ್ಗಾದ ನೋಡಿ ಕಣ್ಣೀರು ಹಾಕಬ್ಯಾಡ 3 ದಿನದಾಗ ನನ್ನ ಕಾರ್ಯ ಮರಳಿ ಬರಬ್ಯಾಡ ಬಿಸಿ ಮರಳಿ ಬರಬ್ಯಾಡ. ನಮ್ಮಪ್ಪ ಊರಾಗ ಸಮಾಧಾನ ಬಾಳ ಮಾತು ಬಂದ್ರು ಭೂಗ ಹರಕೆ ನಮ್ಮ ಮಗ ಕೊಡುಕನ ಆದಂತ ಹದ್ದಾನ ಮರಗ ನಮ್ಮಪ್ಪ ಬಾಳ ಸಮಾಧಾನ ಬಾಳ ಮಾತು ಬಂದ್ರು ಭೂಗ ಹರಕೆ ನಮ್ಮ ಮಗ ಕೊಡುಕ ಆದಂತ
ನಸಂದ್ರ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರು ಹಾಕಬ್ಯಾಡ. 3 ದಿನದಾಗ ನನ್ನ ಕಾಲ ಮರಳಿ ಬರಜಾಡ, ಗೆಳತಿ ಮರಳಿ ಬರಜಾಡ. ಹಾಲಾಗಿ ಹಾಕಲ್ಲ ಹಾಯಾಗ ಜೀವನ ಪ್ರೀತಿಯಾಗುತ್ತ. ನಮ್ಮಂತ ಹುಡುಗರಿಗೆ ಬೆಳಗಿಲ್ಲ ಗೆಳತಿ ಬಂಗಾರದತ್ತ, ಗೆಳತಿ ಬಂಗಾರದತ್ತ, ಗೆಳತಿ ಬಂಗಾರದತ್ತ. ಗೋಪಿ ಹೇಳು. ಹೋಗೋಣ ಬ್ಯಾಡ ಇನ್ನು ಮತ್ತೆ ಹೋಗಮ್ ನಡಿ. ಬ್ಯಾಡ ಹೋಗೋಣ ನಡಿ. ಇದೇನಿದೆ ಇಲ್ಲ ಇಲ್ಲ ಕಾಂಕ್ರೀಟ್ ಹೇಳಿ ಭಾಳ ಅದಾವ, ಒತ್ತ ಕುಂತಾವ ಇಂದ ಯಾಕಂದ್ರೆ ಬಿಡ್ತಾವ. ತೋರಿಸ್. ಬಿಸಿಲು ಹೇಳ್ತಿದ್ದಿ ಈಗ ಬ್ಯಾಡ, ಬೆಳಕಿನ ಮೊದಲ ಹೋಗಮ್ ನಡಿ. ಹೋಗೋಣ ಹಾ ಬಾ ಹೋಗೋಣ. ಓಣಿಯ ತುಂಬಾನಿ ಕೈ ಬೀಸಿ ಬರುವಾಗ ಪಾರ್ವಳ ಹಾರಿದಂಗ, ನೀ ಪಾರ್ವಳ ಹಾರಿದಂಗ. ಕೈ ಬೀಸಿ ಬರುವಾಗ ಸೇರಕೊಂಡು ಒಮ್ಮೆ ಗೊತ್ತವನು ನೋಟವಿಲ್ಲ ಎಂದು ಬಿದ್ದು ಚೆಲ್ಲಪ್ಪಿ ನೀನು. ಮತ್ತೆ ಸೇರಕೊಂಡು ಒಮ್ಮೆ ಗೊತ್ತವನು ಸೇರಕೊಂಡು ಒಲ್ಲಪ್ಪಿ ನೀನು. ಬಂದ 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 ನೋಡು ಡಿ ಕೆ ಸಾಹೇಬ, ನೋಡ್ತಾ ಇರು ಮಾಡ್ತಾನೀಗ ಊರಿಗೆ ಹಬ್ಬ. ದೇವೇಗೌಡರು ಹೇಳಿದ್ರು ಮಣ್ಣು ನಂಬು ಅಂತಾನೆ, ಅಬ್ದುಲ್ ಕಲಾಂ ಹೇಳಿದ್ರು ಕನಸು ಕಾಣು ಅಂತಾನೆ. ಇಲ್ಲಿ ನಾನು ನಂಗೆ ಕನ್ನಡಲಾನೆ. डीके नहीं डीके सापनो. ಬಂದ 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 ನೋಡು ಡಿಕೆ ಸಾಹೇಬ, ನೋಡ್ತಾ ಇರು ಮಾಡ್ತಾನೀಗ ಊರಿಗೆ ಹಬ್ಬ. The world best perfume. ದುಡ್ಡು ಈ ದೇವೇಂದ್ರ ದೇಸಾಯಿ ದುಡ್ಡಿನ ಭಂಡಾರವನ್ನೇ ಕಟ್ಟಿಕೊಂಡು ತರಗಿಳಿದ ಧರೆ. ದುಡಿತನವೇ ದುಡ್ಡಿನ ತಾಯಿ ಎಂಬ ಗಾದೆ ಮಾತಿನಂತೆ ನನ್ನ ತಾತ ಮುತ್ತಾತನ ಕಾಲದಿಂದಲೂ ನಮ್ಮ ಅಧಿಕಾರದಲ್ಲಿ ಆಳಾಗಿ ದುಡಿತಿದ್ದಾರೆ ಈ ಊರ ಜನ. ಲಂಚಕ್ಕೆ ಕೊನೆ ಇಲ್ಲ, ಮಂಚಕ್ಕೆ ಮಾನವಿಲ್ಲ ಎಂಬಂತೆ ಈ ರಕ್ತ ಸಾಮ್ರಾಜ್ಯದಲ್ಲಿ ಕೈಯಲ್ಲಿ ಕಾಸಿಡಿದ ಕೈ ಬೀಸಿ ಕರೆದ್ರೆ ಸಾಕ. ಕಣ್ಣಿಗೆ ಕೊಕ್ಕುವ ಕನ್ಯಾಮಣಿಯರೇ ಮಂಚವನ್ನೇರಿ ಮೈಸುಕ ಅರ್ಪಿಸುತ್ತಾರೆ. ಇದು ದುಡ್ಡಿನ ಸಾಮ್ರಾಜ್ಯ.
ಈ ಸಾಮ್ರಾಜ್ಯದಲ್ಲಿ ದುಡ್ಡಿದ್ದರೆ ಎಂತ ದೊಡ್ಡನು ಕೂಡ ದೊಡ್ಡ ದೊಡ್ಡ ವ್ಯಕ್ತಿ ಅನ್ಸ್ಕೊಳ್ಳಲು ಸಾಧ್ಯ. ಇದೇ ದುಡ್ಡಿನಿಂದಲೇ ಈ ಊರ ಬಂಡ ಜನರನ್ನು ಖರೀದಿ ಮಾಡಿ ಎಂಜಲು ತಿನ್ನುವ ಹಾಗೆ ನನ್ನ ಹಿಂದೆ ತಿರುಗುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ದೇವಲೋಕದ ಒಡೆಯ, ಭೂಲೋಕದ ಬ್ರಹ್ಮಾಸ್ತ್ರ ದೇಸಾಯಿ, ದೇವೇಂದ್ರ ದೇಸಾಯಿನೇ ಅಲ್ಲ. ಕುಲಕರ್ಣಿ, ಲೇ ಕುಲಕರ್ಣಿ, ಲೇ ಕುಲಕರ್ಣಿ, ಒದರ್ತ ನೋಡ್ರಿ ಇವ್ನು ಅವ್ನು ದನ ಹಾದಿರ್ದಾಗ ಯಪ್ಪ ಚೀರಾಡಿ ವಾಟ್ಯ ಸತ್ತನ್ರಿ ಅಪ್ಪ. ಚಿಕ್ಕನ್ ಬೊಗಣಿನ ಮನ್ಯಾಗ ರೆಡಿ ಮಾಡಿ ಇಟ್ಟಿನ್ರಿ ಇಲ್ಲೇ ನಮ್ಮ ಗೂಡ್ ಸಾಬನ ಅಂಗಡಿಯಾಗ ಎಲ್ಲ ನಮ್ಮ ಕಮಿಟಿ ಕೂಡೈತೆ. ಬರ್ರಿ ಊಟ ಮಾಡೋಣ. ಲೇ ಕುಲಕರ್ಣಿ, ಒಟ್ಟಿಯ ಸುದ್ದಿ ಬಿಟ್ಟು ಊರೊಳಗಿನ ಸುದ್ದಿ ಹೇಳ. ಊರಾಗಿನ ಸುದ್ದಿ ಅದ್ಯಾವದ್ರಿ? ಊರಾಗಿನ ಸುದ್ದಿ ಅದೇ ಕರ್ನಾಟಕ ತುಂಬೆಲ್ಲ ಫ್ರೀಯಾಗಿ ಅಕ್ಕಿ ಗೋಧಿ ಕೊಟ್ರಿ. ಈ ದೇವೇಂದ್ರ ದೇಸಾಯಿ 10 ರೂಪಾಯಿ ಕೆಜಿ ಅಕ್ಕಿ ಕೊಡ್ತಿದ್ದಾನೆ. ಅದಕ್ಕೆ ನನ್ನ ಬಗ್ಗೆ ಯಾರಾದರೂ ಹಿಂದೆ ಮುಂದೆ ಮಾತನಾಡಿದ್ರ ಅಂತ ಕೇಳಿದೆ. ಅಲ್ರಿ ಅಪ್ಪ, ನಿಮ್ ಬಗ್ಗೆ ಹಿಂದೋ ಮುಂದೋ ಮಾತಾಡಿ 6 ಫೂಟ್ ಉದ್ದ 3 ಫೂಟ್ ಆಗಲ್ಲ ಫಿಕ್ಸ್ ಐತೆ ಅನ್ನೋದು ಗೊತ್ತಾಯ್ತಲ್ರಿ ಅಮ್ಮ ಹಂಗನ ಮಕ್ಕಳಿಗೆ. ನೀವು 10 ರೂಪಾಯಿ ಅಲ್ರಿ 20 ರೂಪಾಯಿ ಕೆಜಿ ಅಕ್ಕಿ ಕೊಟ್ರು ನಿಮ್ಮನೆ ಹೇಳ್ದರ ಮಾತಾಡೋ ಮಂಜನ ಮಗೆ ಹಾರೋದರಿ ಊರಾಗ. ಕೇಳಾಕ ಹುಟ್ಟಿ ಬಂದಿನಿ ದೇಸಾಯಿ. ನಿಮ್ಮಂತ ದುಡ್ಡಿನ ದೇಸಾಯಿಯರ ದರ್ಪವನ್ನು ದಪನ ಮಾಡುವುದಕ್ಕೆ ಮರಳಿ ಜನಿಸಿ ಬಂದಿದ್ದೇನೆ. ಯಾರಲೇ ನೀನು? ಕರ್ಮವಂತರಿಗೆ ಸೇವಕನಾಗಿ ಕರ್ಮವಂತರಿಗೆ ಕತ್ತರಿಸೋದಕ್ಕಾಗಿ ನಿಮ್ಮಂತ ದುಡ್ಡಿನ ದಡ್ಡ ನನ್ನ ಮಕ್ಕಳ ಎದೆ ಗುಂಡಿಗೆಯನ್ನು ಸಿಳ್ಳಿ ರಕ್ತ ಕುಡಿಯಲು ಹುಟ್ಟಿ ಬಂದಿದ್ದೇನೆ. ಈ ಗಂಡುಗಲಿ ಲೇ ಕುಲಕರ್ಣಿ, ಯಾರಲೇ ಇಲ್ಲ? ಯಾರನ್ರಿ ಯಪ್ಪ ನಮಗೂ ಗೊತ್ತಿಲ್ರಿ. ತಮ್ಮ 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 ಯಾರ್ಲ ನೀನು? ಒಳ್ಳೆದಕ್ಕೆ ಒಳ್ಳೆ ಮಗ, ಕೆಟ್ಟದಕ್ಕೆ ಕೆಟ್ಟ ಮಗ. ಹುಟ್ಟಿದ 20 ವರ್ಷದಿಂದ ನಾನು ಯಾರಂತ ಗೊತ್ತಾಗಬೇಕಾ? ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಹಕ್ಕಬುಕ್ಕರು ಗೊತ್ತಾ? ಗುರುಪೀಠ ಕಾಗಿನೆಲೆ ಬಂಗಾರದ ಮೂರ್ತಿ ಎಂದು ಕೀರ್ತಿಯನ್ನು ಪಡೆದುಕೊಂಡಿರುವ ಭಕ್ತ ಕನಕದಾಸರು ಗೊತ್ತಾ ನಿಮಗೆ? ಅವರ ವಂಶದ ಕುಡಿನ ಈ ಶೂರ ಸಂಗೊಳ್ಳಿ. ಯಾಕೆ ಬಗ್ತಾ ಇದೆಯಾ?
ನಾಯಿ ಅಂತ ಇಲ್ಲದವರ ಹೆಸರು ಯಾಕೆ ಬಗಳ್ತಾ ಇದೆಯಾ? ಲೇ ದೇಸಾಯಿ, ಸ್ವಲ್ಪ ಬಾಯಿ ಮುಚ್ಚಿಕೊಂಡು ನಿಲ್ಲು. ಗಂಡು ಮೆಟ್ಟಿದ ನಾಡು ಗಂಡೆದೆಯ ಕಂಡು ಕನ್ನಡದ ವೀರ ಪರಂಗಿಯರ ರುಂಡವನ್ನು ಚಂಡಾಡಿದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಗೊತ್ತಾ ನಿಮಗೆ? ಅವರ ವಂಶದ ಗುಡಿನೇ ಈ ಶೂರ ಸಂಗೊಳ್ಳಿ. ಲೇ ದೇಸಾಯಿ, ಸಂಗೊಳ್ಳಿ ಲೇ ಬಚ್ಚ, ನೀನಿನ್ನು ಜಾಸ್ತಿ ಮಾತನಾಡಿದ್ರೆ ನಿನ್ನ ಮೀಟರ್ ತೆಗೆದು ಬಿಡುತ್ತಾಳೆ. ಯಾರಲ್ಲ ನೀನು? ಈ ದೇವೇಂದ್ರ ದೇಸಾಯಿ ಮನೆಗೆ ಬಂದಿದ್ದೀಯ ಅಂದ್ರೆ ನಿನಗೆಷ್ಟು ಧೈರ್ಯ ಇರಬೇಕು? ಈ ಸಂಗೊಳ್ಳಿ ಹುಟ್ಟಿನಿಂದಲೇ ಧೈರ್ಯವನ್ನು ಪಡೆದುಕೊಂಡು ಹುಟ್ಟಿ ಬಂದಿದ್ದಾನೆ. ಅದಲ್ಲದೆ ನೀನು ಯಾವ ಶೂರ ಗಂಡಸಿ ಎಂದು ನಾನು ಧೈರ್ಯಗಿಡಬೇಕು ದೇಸಾಯಿ? ನೋಡು ದೇಸಾಯಿ, ನಿನಗೊಂದು ಮಾತು ಹೇಳ್ತೀನಿ, ನೆನಪಿನಲ್ಲಿ ಇಟ್ಟುಕೋ. ಈ ಸಂಗೊಳ್ಳಿಗೆ ಅನ್ಯಾಯವಂದರೆ ಆಗೋದಲ್ಲ, ಅಸಾಧ್ಯವಂತರನ್ನು ಜೀವಂತ ಬಿಡುವುದಿಲ್ಲ. ಒಳ್ಳೆ ಮಾತಿಗೆ ಒಳ್ಳೆ ಮಗ. ಸರ್ಕಾರಿ ರೂಲ್ಸ್ ನಂತೆ ಫ್ರೀಯಾಗಿ ಅಕ್ಕಿ ಗೋಧಿ ಕೊಟ್ಟರೆ ಸರಿ. ನಿನ್ನ ಕೈಗೆ ಬೇಡಿನೂ ಹಾಕಿಸ್ತೀನಿ, ಲಾಟಿನೂ ಬಿಚ್ಚಿಸ್ತೀನಿ. ಬರ್ತೇನೆ, ಹುಷಾರ್. ಮನಿಗೊಬ್ಬರ ಮರು ಜನ್ಮದ ರಾಯಣ್ಣ. ಮರು ಜನ್ಮದ ರಾಯಣ್ಣ. ಲೇ ಸಂಗೊಳ್ಳಿ, ಹಿಂದೆ ಬ್ರಿಟಿಷರ್ ಜೊತೆ ಹೋರಾಡಿದ ಆ ರಾಯಣ್ಣ ನೇಣಿಗೆ ಶರಣಾದ. ಬಟ್ ಇಂದು ನೀನು ಈ ದೇವೇಂದ್ರ ದೇಸಾಯಿಗೆ ಮನೆಗೆ ಬಂದು ದರ್ಬಾರದಲ್ಲಿ ಮಾತನಾಡುವುದಿಲ್ಲ. ನಿನ್ನ ಗಂಡನರವನ್ನೇ ತೆಗೆದು ಕೈಲಾಗದ ನಾಮರ್ದನ ಮಾಡದೆ ಹೋದ್ರೆ ನನ್ನ ಹೆಸರು ದೇವೇಂದ್ರ ದೇಸಾಯಿನೇ ಅಲ್ಲ. ಕುಲಕರ್ಣಿ, ಈ ಸಂಗೊಳ್ಳಿಯಲ್ಲಿ ಸಿಕ್ಕರು ನನ್ನ ಹಾಳಿಗೆ ಹೇಳಿ ಕೈ ಕಾಲು ಕಟ್ಟಿ ತಗೊಂಡು ಬಾ. ಯಪ್ಪ ದೇಸವರ, ಇದೇನೈತಲ್ರಿ? ಅಂತಿಂತ ಮೆಣಸಿನ್ಕಾಯಿ ಅಲ್ರಿ, ಅಂತಿಂತ ಮೆಣಸಿನ್ಕಾಯಿ ಅಲ್ಲ. ಇದು ಲವಂಗ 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 ಮೆಣಸಿನ್ಕಾಯಿ ಅನ್ಸತ್ರಿ. ತಿಂದ್ರ ಬಾಯಿ ಉಳಿದಿದ್ರಿ, ಬಾಯಿ ಅಷ್ಟ ಅಲ್ರಿ. ಕೇಂದ್ರ ಮುಕ್ಕಳಿ ಉಳಿತೇನ್ರಿ ಅಪ್ಪ, ಅವ್ರಿಗೆ ಗೊತ್ತ್ರಿ ಅಪ್ಪ. ಲೇ ಕುಲಕರ್ಣಿ, ಅದು ಎಂತ ಮೆಣಸಿಗೆ ಆದರೂ ಸರಿ, ಅದಕ್ಕೆ ಸಿಹಿ ಮೆಣಸಿ ಕೈ ತರೋ ಶಕ್ತಿ ಉಂಟು ಈ ದೇವೇಂದ್ರ ದೇಸಾಯಿ ಎತ್ತಿರ. ಮೊದಲು ನೀನು ಅವನ ಎತ್ತು ತರುವ ಪ್ರಯತ್ನ ಮಾಡು. ನೀವೇನಾಗ ಮಗನ ಬಿಟ್ಟೆ ಅಂದ್ರ ಆ ಸಂಗೊಳ್ಳಿ ರಾಯಣ್ಣನ ಹೆಂಗ ಬಲಿ ಹಾಕಿ ಹಿಡ್ಕೊಂಬಂದ್ರ ಈ ಮಗನ ರಾಯಣ್ಣ ಬಲಿ ಹಾಕಿ ಹಿಡ್ಕೊಂಬಂದ ಕೊಡ್ತೀನಿ. ನಿಮ್ಮ ಕೈಯಾಗ ಜನರು ಬರ್ತಾರೆ. ಶ್ರೀನಂತ ಸಂಗೊಳ್ಳಿ, ಈ ದೇವೇಂದ್ರ ದೇಸಾಯಿ ಎಂದರೆ ದೇವಾನು ದೇವತೆಗಳೆಲ್ಲ ಗಡಗಡೆ ನಡುಗಿ ಬಿಟ್ಟವರಂತೆ ಕಟ್ಟು ಕಳಿಸಿರುವಾಗ ಇಂದು ಈ ದೇವೇಂದ್ರ ದೇಸಾಯಿಯ ದ್ವಾರ ಬಾಗಿಲಿಗೆ ಬಂದು
ನನ್ನೆದುರು ನಿಂತು ಮಾತನಾಡುಷ್ಟು ಸೊಕ್ಕು ಬಂದಿದ್ದ ಕತ್ತೆ ನಿನ್ನನ್ನು ಈ ಲೋಕದಿಂದ ಎತ್ತಿ ಹಾಕುವರೆಗೂ ನನಗೆ ಸಮಾಧಾನವಿಲ್ಲ. ಒಬ್ಬರು ಬಾರ ಶಿವ ಬಾಪಾರ ಬಾರ ಶಿವ ಬಾಪಾರ ಬಾರ ಶಿವ ಚಿತ್ತ ಬಾಪಾರ ಬಾರ ಶಿವ ಬಾಪಾರ ಬಾರ ಶಿವ ಬಾಪಾರ ಬಾರ ಬಾರ ಚಿತ್ತ ಕೋಟಿಗೆ ಬಾ ಚಲ್ಲವಳೆ ಕೋಟಿ ಬಾಪಾ ಈ ಜಿಂದಗಿ ಚಲ್ಲವಳೆ ಕೋಟಿ ಬಾಪಾ ಆಯಂ ವಿಲನ್ ನಮಸ್ಕಾರ ದೇವೇಂದ್ರ ದೇಸಾಯಿ ಅವರಿಗೆ. ನಮಸ್ಕಾರ. ನೀನು ಯಾರಂತ ನನಗೆ ಗೊತ್ತಾಗಲಿಲ್ಲ. ಇದೇನು ದೇಸಾಯಿ ಅವರೇ, ನಾನು ಚಿಕ್ಕವನಿರುವಾಗ ನನಗೆ ತಿನ್ನಿಸಿ ಉಣಿಸಿ ಬೆಳೆಸಿ 20 ವರ್ಷದಿಂದ ನನ್ನನ್ನು ಊರಿಗೆ ಕಳಿಸಿ ಈಗ ದಿಢೀರ್ ಅಂತ ನನ್ನ ತಂದೆ ಫೋನ್ ಹಚ್ಚಿ ನಿಮ್ಮ ಮಗನನ್ನು ಕಳಿಸಿಕೊಡು ನನ್ನ ಅಂಗರಕ್ಷಕನಾಗಿರಲಿ ಅಂತ ಹೇಳಿದ. ಅದೇ ನಿಮ್ಮ ಸೋದರ ಮಾವನ ಮಗನೇ ಈ ವರನಟ ವರದರಾಜ್. ಏನು ನೀನು ನಮ್ಮ ಸೋದರ ಮಾವ ವಿಠಲ್ ದಸ್ಸಿ ಅವರ ಮಗ ವರದರಾಜ? ಮಾವ, ನೀವು ಯಾವ ರೀತಿ ಕಂಡ ಹೆಂಡಾಕಿ ಮಣಗಂಡಾಗಿ ಬೆಳೆಸಿದಿರೋ ಅದೇ ರೀತಿ ನನ್ನ ತಂದೆ ಕಳ್ಳಿ ಗಿಡದ ಮಧ್ಯ ಬೇವಿನ ಮರದಂತ ಗಂಡು ಇಲಿಗಳ ಗಂಡ ಈ ಗಂಡ ದೇಹವನ್ನು. ವಾ ವರದ, ನಿನ್ನ ತಂದೆ ಹೇಳಿದ ಹಾಗೆ ನೀನು ತುಂಟನಿದೆಯಾ ಬಂಟನಿದೆಯಾ? ನೋಡು ವರದ, ಈ ದೇಸಾಯಿ ಮಂತ್ರಿ ಎಂದರೆ ಆ ದೈವವಲ್ಲ, ಆ ದೇವರು ಕೂಡ ಎದುರೇಬೇಕು. ಮಿಸ್ಟರ್ ಮಾವಯ್ಯ, ದೈವ ಇದ್ದಲ್ಲಿ ದೇವರು ಇರುತ್ತೆ, ದೇವರಿದ್ದಲ್ಲಿ ದೈವ ಇರುತ್ತೆ. ಬಟ್ ದೇವರಿಗೆ ಬೆಲೆ ಕೊಡದೆ ನಾವು ಈ ದೈವಕ್ಕೆ ಬೆಲೆ ಕೊಡಕ್ಕಾಗತ್ತಾ? ನೀವೇ ಹೇಳಿದರೆ ಸರಿ ಮಾವ, ನಿಮ್ಮ ಕೈಗೆ ಕೈ ಜೋಡಿಸಿ ನಿಲ್ಲುತ್ತೇನೆ. ಎಂತ ಎದುರಾಳಿನ ಬಂದ್ರು ಎದೆ ಸೀಳಿ ರಕ್ತ ಕುಡಿತೇನೆ. ಸಂದರ್ಭ ಬಂದ್ರೆ ನನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ನಿಮ್ಮ ಪ್ರಾಣವನ್ನು ಕಾಪಾಡ್ತೇನೆ. ಇದು ಮಾತ್ರ ಸತ್ಯ. ವಾವ್, ಮೆಚ್ಚಿದೆ ವರದ. ನಿನ್ನ ಸಾಹಸದ ನುಡಿಯನ್ನು ಕೇಳಿ ನನ್ನಳಿಯ ನೀ ಎನ್ನುವುದಕ್ಕಿಂತ ಈ ದೇವೇಂದ್ರ ದೇಸಾಯಿ ಕುಲಪುತ್ರರೊಂದಷ್ಟು ಹೇಳುವಷ್ಟು ಹೆಮ್ಮೆಯಾಗುತ್ತದೆ. ಅಂತ ಅಕ್ಕರೆ ಮಾತು ಬೇಡ ದೇಸಾಯರೇ. ನಾನು ಬಂದಿರುವುದು ನಿಮ್ಮ ಅಳಿಯನಾಗಿ, ನಿಮ್ಮ ಅಂಗ ರಕ್ಷಕನಾಗಿ, ನಿಮ್ಮ ಎದುರು ತಲೆ ಎತ್ತಿ ಮಾತನಾಡೋರ ತಲೆ ತೆಗೆದು ಸಾಹಸಮಯ ದೇವೇಂದ್ರ ದೇಸಾಯಿ ಧೈರ್ಯಶಾಲಿ ಎಂದು ನಿಮ್ಮ ಮರ್ಯಾದೆ ಕೊಂಚು ಕೂಡ ಚ್ಯುತಿ ಬರದಂತೆ ನಡೆದುಕೊಳ್ಳುತ್ತೇನೆ. ನನಗೆ ಬೇಕಾಗಿರುವುದು ಅದೇ ವರದ. ತಲಾತಲಂತಾರದಿಂದಲೂ ಸುತ್ತು 40 ಹಳ್ಳಿ ಜನನೇ ನಾವು ಹೇಳಿದಾಗ ಕೇಳಿಕೊಂಡು ಬಿದ್ದಿದ್ದರು. ಬಟ್ ಈಗ 10ರೊಬ್ಬ ನಮ್ಮ ಎದುರು ವಾದಿಸಲು ಬರುತ್ತಿದ್ದಾನೆ. ಅವರು ಯಾರೆಂದು ಹೇಳಿ ದೇಸಾಯರೇ? ದೇವಲೋಕವನ್ನೇ ಬಿಟ್ಟು ದೈವಲೋಕದಲ್ಲಿ ಅಡಿಗೆ ಕುಳಿತರು ಸರಿ, ದೇವಲೋಕವನ್ನೇ ಗಡಗಡನೆ ನಡಗಿಸಿ ವೃತ್ತಿ ಲೋಕಕ್ಕೆ ಎಳೆದುಕೊಂಡು ಬಂದರು. ವೃತ್ತಿ ಲೋಕಕ್ಕೆ ಕಳಿಸಲಿಲ್ಲ. ನನ್ನ ಹೆಸರು ವರ ಕೊಟ್ಟ ನಾಯಕ ವರದರಾಜನೇ ಅಲ್ಲ. ನೋಡು ವರದ, ಇದು ಬಿಬಿ ಪೊಲೀಸ್ ಕವಿಗಳು ರಚಿಸಿದ ಪ್ರಥಮ ಅಧ್ಯಾಯ. ಇದರಲ್ಲಿಯೇ ಮುಕ್ತಾಯ ಹಂತವನ್ನು ಮಾತನಾಡಬಾರದು. ನಿನಗೆ ನಮ್ಮೂರಿನ ಇತಿಹಾಸ ತೆರೆದು ತೋರಿಸುತ್ತೇನೆ. ಬಾ, ನಮ್ಮ ತೋಟದ ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ತೆಗೆದುಕೊಂಡು ಬರೋಣ. ಇಡೀ ಊರಿಗೆ ಊರೇ ಎದುರಾದರು. ಸಡ್ಡು ಹೊಡೆದ ಬಟ್ಟಂಗಿ ವಾರಿಸಿ ಬರೋಣ. ಬಾವಣ್ಣ, ನೀ ಬಂದ ಖುಷಿಲೇ ಒಂದು ಸಣ್ಣ ಪಾರ್ಟಿ ಮಾಡೋಣ.
ಮಣ್ಣು ಮಣ್ಣಿನಿಂದ ಕೌರವ ಕೆಟ್ಟ, ಹೆಣ್ಣಿನಿಂದ ರಾವಣ ಕೆಟ್ಟ. ಈ ಭೂಮಿ ನನ್ನದೆಂದು ಸಾಮ್ರಾಜ್ಯ ಕಟ್ಟಲು ಬಿಟ್ಟು ಕೊನೆಗೆ ಈ ಭೂಮಿ ತಾಯಿಯನ್ನೇ ಇಲ್ಲೇ ಕೈ ಬಿಟ್ಟು ಮಣ್ಣಲ್ಲಿ ಮಣ್ಣಾಗಿ ಹೋದರೆ ಇತಿಹಾಸವನ್ನು ತೆಗೆದು ಹಾಕಿದರೆ ಹೆಣ್ಣಿನಿಂದ ನಾಶವಾದವರ ಸಂಖ್ಯೆ 10 ಹಲವಾರು. ಬಟ್ ಮನುಷ್ಯ ಶಿರವಾಗಿ ಉಳಿಯುವ ಜೀವಿ ಆಗದಿದ್ದರು ಮಣ್ಣು ಹೊಣ್ಣು ಹೆಣ್ಣಿಗಾಗಿ ಈ ಪ್ರಪಂಚದಲ್ಲಿ ತಲೆಯನ್ನೇ ಕಳೆದುಕೊಂಡು ಸತ್ತು ಸುಡುಗಾಡಿ ಸೇರಿದ್ದಾರೆ. ಈ ಪ್ರಪಂಚದಲ್ಲಿ ಕೋಟೆ ಕಟ್ಟಿ ಮೆರೆದವರು ಉಳಿಯಲಿಲ್ಲ. ಕನಸುಗಾರದಿ ಕೈ ಹಿಡಿಬೇಕೆಂದವರು ಎಂದಿಗೆ ನಮ್ಮೊಂದಿಗೆ ಒಂದಾಗಲಿಲ್ಲ. ಇದು ಎಲ್ಲ ಆಟ ಆ ಪರಮಾತ್ಮನಾಟ. ಇಲ್ಲಿ ಸತ್ಯ ಬೆಳೆಸಬೇಕು, ನಿತ್ಯ ಬಾಳಬೇಕು. ಇದು ಈ ವೀರಸಿಂಹನ ಸಾಮ್ರಾಜ್ಯ. ಒಬ್ಬರು ಬಾರ ಶಿವ ಬಾಬಾರ ಬಾರ ಶಿವ ಬಾಬಾರ ಬಾರ ಶಿವ ಬಾ ಒಬ್ಬರು ಬಾರ ಶಿವ ಬಾಬಾರ ಬಾರ ಶಿವ ಬಾಬಾರ ಬಾರ ಶಿವ ಬಾ. ಸ್ವಲ್ಪ ನಿಂತ್ಕೊಳ್ತೀರಾ? ಯಾರು? ನಾನಾ? ಹೌದು, ನೀನೇ. ಯಾಕೆ? ಇದು ಪುಣ್ಯದ ನಾಡು, ಚಿನ್ನದ ಬೀಡು. ಸತಿ ಸಾವಿತ್ರಿ ಹಕ್ಕ ಮಾದೇವಿ, ಬೆಳವಡಿ ಮಲ್ಲಮ್ಮ, ವಣಗಿ ಹೋಬವ್ವ, ವೀರರಾಣಿ ಕಿತ್ತೂರು ಚೆನ್ನಮ್ಮನಂತವರು ಹುಟ್ಟು ಬೆಳಗಿದ ಬಂಗಾರದ ಬೀಡು. ಈ ಪುಣ್ಯದ ನಾಡಿನಲ್ಲಿ ನೀನು ಕಣ್ಣಿಗೆ ಗಾಗಲ್, ತುಟ್ಟಿಗೆ ಲಿಪ್ಟಿಕ್, ತೋಳಿಲ್ಲದ ಜಂಪರ್, ತೊಡೆ ಕಾಣುವಂಗ ಬಟ್ಟೆಯನ್ನು ಉಟ್ಟುಕೊಂಡು ಹೋಗಿದ್ದಲ್ಲ. ನೀನೇನು ಎಳ್ಳಿಯ ವಾತಾವರಣ ಕೆಡಿಸಬೇಕಂತ ಮಾಡಿದೀಯಾ? ಇಲ್ಲ, ಪಡ್ಡೆ ಹುಡುಗರ ಬೆನ್ನ ಹತ್ತಿ ಕೊಟ್ಟದ ಹೋಗಿ ಗುದ್ದಾಡಬೇಕಂತ ಮಾಡಿದ್ಯಾ? ಏಯ್, ಮುಚ್ಚ ಬಾಯಿ ಬಡವ. ಅಷ್ಟಕ್ಕೂ ನಾನ್ಯಾರು ಗೊತ್ತಾ? ಸುತ್ತು 40 ಹಳ್ಳಿಗಳನ್ನಾಡುವ ದೇವೇಂದ್ರ ದೇಸಾಯಿ ಮಗಳು ನಾನು. ನೋಡು, ಮುತ್ತಿನ ಹಾಸಿಗೆಯಲ್ಲಿ ಮಲಗಿ ಹೂವಿನ ಹಾದಿಯಲ್ಲಿ ನಡೆಯುವ ನಡೆ ನೀತಿ ಪಾಠವನ್ನು ಹೇಳ್ಕೊಡ್ತೀಯ ಅವಿವೇಕಿ. ಅರೇ ಹುಚ್ಚು ಹುಡುಗಿ, ನಿನಗೊಂದು ಗಾದೆ ಗೊತ್ತಾ? ಹುಕ್ಕಿದ ಮೇಲೆ ಸಾರಲ್ಲ, ಸೊಕ್ಕಿದ ಮೇಲೆ ಹೆಣ್ಣಲ್ಲ. ಹೆಣ್ಣಿಗೆ ಸೊಕ್ಕು ಬರಬಾರದು, ಬಂದರೂ ಕೂಡ ನೀತಿ ಮಾರ್ಗವನ್ನು ಬಿಡಬಾರದು. ಆದರೆ ನೀನು ಅದನ್ನೆಲ್ಲ ಬಿಸಾಕಿ ನಾನೇ ದೇವೇಂದ್ರ ದೇಸಾಯಿ ಮಗಳು ಎಂಬ ಜಂಬದ ಕೋಳಿಯಾಗಿದೆಯಾ? ನಿನ್ನಂತ ಜಂಬದ ಕೋಳಿಯ ಕೊಬ್ಬನ್ನು ಮುರಿದು ನಿನ್ನ ಹೊಟ್ಟೆಯಲ್ಲಿ ಪಿಂಡ ಬೆಳೆಸುವ ಬಹದ್ದೂರ್ ಬಂಟರಿದ್ದಾರೆ ಈ ನಮ್ಮ ಕಲಿಯುಗದಲ್ಲಿ. ಏಯ್, ಮುಚ್ಚ ಬಾಯಿ ಬಿಕಾರಿ. ನೋಡು, ಇನ್ನೊಂದು ಶಬ್ದ ನಿನ್ನ ಬಾಯಲ್ಲಿ ಬಂದಿದ್ದೆ ನಿಜವಾದ್ರೆ ಬಾಯಲ್ಲಿರುವ ಹಲ್ಲನ್ನು ಒದರಿಸಿ ಬಿಡ್ತೇನೆ. ಅಷ್ಟಕ್ಕೂ ನಾನು ದೇವೇಂದ್ರ ದೇಸಾಯಿ ಮಗಳು. ಅಂತದ್ರಲ್ಲಿ ಈ ದೇವೇಂದ್ರ ದೇಸಾಯಿ ಮಗಳ ಹೊಟ್ಟೆಯಲ್ಲಿ ಪಿಂಡ ಬೆಳೆಸುವ ಗಂಡಸರು ಯಾರಿದ್ದಾರೆ ಈ ಊರಲ್ಲಿ? ಏ ಕಾಮಿಡಿ, ನೀನು ದೇಸಾಯಿ ಮಗಳಾದರೇನೋ, ಆಡಳಿಕನ ಮಗಳಾದರೇನೋ? ನಿನಗೆ ಆ ದೇವರು ಬೇರೆ ಕೊಟ್ಟಿದ್ದಾನ?
ಊರಲ್ಲಿರುವ ಗಂಡಸರಲ್ಲ, ಒಬ್ಬ ಹುಡುಗನ ಕಣ್ಣಲ್ಲಿ ನೋಟ್ಟರೆ ಸಾಕು, ನಿನ್ನ ಜೀವನೆಲ್ಲ ಜಾಲಾಡಿ ಮುಂದೆ ಮೂರೇ ತಿಂಗಳೊಳಗಾಗಿ ನಿನಗೆ ಉಲ್ಟಿ ಬರಿಸಿ ನಿಮ್ಮಪ್ಪ ದೇಸಾಯಿಗೆ ಗೊತ್ತಾಗದಂತೆ ನಿನ್ನನ್ನು ತಾಯಿ ಮಾಡಿ ಅವನನ್ನು ತಾತನ್ನಾಗಿ ಮಾಡಿ ಬಿಡ್ತಾರೆ. ಅಂತ ಗಂಡು ಹುಡುಗರಿದ್ದಾರೆ ಈ ಕರುನಾಡಿನಲ್ಲಿ. ಏ ವೀರಸಿಂಹ, ಈ ನಾಡಿನ ಗಂಡಸ ಯಾಕೆ ನಿನಗೆ ತಾಕತ್ತು ಅನ್ನೋದೇ ಆದ್ರೆ ಈ ದೇವೇಂದ್ರ ದೇಸಾಯಿ ಮಗಳನ್ನು ಒಂದೇ ಒಂದು ಸರ ಟಚ್ ಮಾಡಿ ನೋಡು, ಎಂತ ಜಾಗದಲ್ಲೇ ಸೊಟ್ಟು ಹೋಗ್ಬಿಡ್ತೀಯ. ಹುಚ್ಚು ನಾರಿ, ಮಾತನಾಡಬೇಡ. ಅಪ್ಪಿದಾರಿ, ಯಥಾ ರಾಜ್ಯ ತಥಾ ಪ್ರಜಾ, ಕೈಸ ರಾಜ ವೈಶ ಪ್ರಜಾ, ರಾಜ್ಯವಂತ ಪ್ರಜೆಗಳಿರುವುದು ಸಹಜ, ಆದರೆ ತಂದೆಯಂತೆ ಮಗಳು ಇರುವುದು ಸಹಜ. ಇಂಥ ಸುಂದರವಾದ ಪರಿಸರದಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಕಲಿಯುವುದನ್ನು ಬಿಟ್ಟು ತಂದೆಯಂತೆ ನೀನು ಕೂಡ ದುಡ್ಡಿನ ದುರಾಂಕಾರದಲ್ಲಿ ಈ ವೀರಾದಿ ವೀರಸಿಂಹನಿಗೆ ಸವಾಲು ಹಾಕುವ ಯಾವ ಹುಚ್ಚು ಎಣ್ಣೆ ಕಾಮಿಣಿ ಕರೆಯಲೇ ನಿಮ್ಮಪ್ಪ ದುಡ್ಡಿನ ದೇಸಾಯಿಯನು. ಅವನು ನನ್ನನ್ನು ಸುಟ್ಟಾಕುತ್ತಾನ, ಇಲ್ಲ ನಾನು ಅವನನ್ನು ಸುಟ್ಟಾಕುತ್ತೇನೆ ಅನ್ನೋದು ಗೊತ್ತಾಗುತ್ತದೆ. ಇಲ್ಲ, ನಿನ್ನನ್ನು ಸುಟ್ಟು ಹಾಕಿ ಬಿಡುತ್ತೇನೆ. ಯಾರು? ಓ, ಇದೇನು ಸಾಹೇಬ್ರೆ, ಕೇಂದ್ರ ಸರ್ಕಾರದಲ್ಲಿ 16 ಜನ ಪೊಲೀಸರು ಆ ಸೋನಿಯಾ ಗಾಂಧಿಗೆ ಸೆಕ್ಯೂರಿಟಿ ಕೊಟ್ಟಂತೆ ಎಂದು ನೀನು ದೇಸಾಯಿ ಮಗಳಿಗೆ ಸೆಕ್ಯೂರಿಟಿ ಆಗಿದೆಯಾ? ಮುಚ್ಚು ಬಾಯಿ ಹುಚ್ಚು ನಾಯಿ. ಕಷ್ಟದಲ್ಲಿರೋ ದೇಸಾಯಿ ಮಗಳು ಅಷ್ಟೇ ಅಲ್ಲ, ಒಬ್ಬ ಕೂಲಿ ಮಾಡೋ ಕೂಲಿಕಾರಕ್ಕೆ ಮಗಳಾಗಿದ್ದರು ಸರಿ. ಅಂತವರಿಗೆ ಸೆಕ್ಯೂರಿಟಿ ಕೊಟ್ಟು ನಿಮ್ಮಂತ ಲುಚ್ಚಾಗನು ಮೈಯಿಂದ ಹೊಡೆದೋಡ್ಸಲು ಬಂದಿರುವ ಕೆಚ್ಚದ ವೀರ, ಸರ್ಕಾರದ ವೀರ ಕೇಸರಿಗಳ ಈ ಸಮರ ಸಿಂಹ. ಸರ್ಕಾರ ವೀರ ಕೇಸರಿ ಏ ಸಮರ ಸಿಂಹ, ಮೈ ಮೇಲೆ ತಾಕಿದೆ ಎಂದು ಖಬರಿಲ್ಲದ ಮಾತನಾಡಬೇಡ. ಇದೇ ತಾಯ್ನಾಡಿನ ಮಣ್ಣನ್ನು ಮಾರಿ ಬಂಗಾರದ ಕುರ್ಚಿಯ ಮೇಲೆ ಕುಳಿತು ಬಂಗಾರದ ಮೂರ್ತಿಯನ್ನೇ ಮಾಡಿಸಿಕೊಂಡಿದ್ದಾರೆ ಆ ರಾಜಕಾರಣಿಗಳಿಗೆ. ಯಾವ ರೀತಿ ಸೆಕ್ಯೂರಿಟಿ ಕೊಟ್ಟಿದೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅಷ್ಟೇ ಅಲ್ಲ, ಬಾಯಿ ಬಟ್ಟೆಯನ್ನು ಹಾಕಿಕೊಂಡು ಸಾಕಷ್ಟು ಹೆಂಗಸರನ್ನು ಸರಸ ಸಲ್ಲಾಪಾಡುವ ಸಾಧು ಸತ್ಪುರುಷರಿಗೆ ಯಾವ ರೀತಿ ಸೆಕ್ಯೂರಿಟಿ ಕೊಟ್ಟಿದೆ ಅನ್ನೋದು ಈ ವೀರಸಿಂಹನಿಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಹೊರಟು ಹೋಗಿ ಇಲ್ಲಿಂದ. ಇವಳನ್ನು ಕಾಪಾಡುವುದಕ್ಕೆ ನೀನೇನು ಅಂಗರಕ್ಷಕನಲ್ಲ. ಇನ್ನು ಜಾಸ್ತಿ ಮಾತನಾಡಿದರೆ ನಿನ್ನ ತಲೆ ಬುಡೆ ಬಿತ್ತಬೇಕಾಗುತ್ತದೆ. ತಾಯ್ನಾಡಿನ ಮಣ್ಣನ್ನು ಮಾರಿ ಬಂಗಾರದ ಕುರ್ಚಿಯಲ್ಲಿ ಕೂತ ಆ ನಿನ್ನ ಜನಾರ್ದನ ರೆಡ್ಡಿಯ ಸೆರೆಮನೆಗೆ ಸೇವಕನಾಗಿದ್ದಲ್ಲ ಮರೆತು ಬಿಟ್ಟೆ. ಅಷ್ಟೇ ಅಲ್ಲ, ಕಾಯಿ ಬಟ್ಟೆ ಹಾಕಿಕೊಂಡು ಪರಸ್ತ್ರೀಯರ ಮೇಲೆ ಕಣ್ಣಿಟ್ಟ ನಿನ್ನ ನಿತ್ಯಾನಂದನಿಗೂ ಮಾರಿ ಹಾಕಿ ಕೂಟುಗಾರಿಯಿಂದ ಮದುವೆ ಆದುಕೊಂಡು ಹೋಗಿದ್ದನ್ನು ಜ್ಞಾಪಿಸಿಕೊಂಡು ಸುಮ್ಮನೆ ಹೊರಟು ಹೋಗು. ಇಲ್ಲ, ನಿನಗೂ ಕೂಡ ರೇಪ್ಗೆ ಸಾಕ್ಷಿ ಜೀವಾವಧಿ ಶಿಕ್ಷೆ ಕೊಡ್ಸಬೇಕಾಗುತ್ತದೆ. ಎಚ್ಚರ, ಜೀವಾವಧಿ ಶಿಕ್ಷೆ. ಇನ್ಸ್ಪೆಕ್ಟರ್, ಹುಟ್ಟು ಅನಿರೀಕ್ಷಿತ, ಸಾವು ಖಚಿತ. ಸಾವಿಗೆ ಹೆದರಿ ಜೀವಿಸುವ ಹೇಡಿಯಲ್ಲ ಈ ವೀರಸಿಂಹ. ನಿನ್ನ ಕಾಕಿಯಲ್ಲಿ ತಾಕತ್ತಿದ್ದರೆ ಬಂದು ಕಾಪಾಡಿ ಇವಳನ್ನು ನೋಡೋಣ. ಕುತ್ತೆ ಯಾರು ತಾಕತ್ತನ್ನು ಕೇಳಿದ್ರು ಈ ಕಾಕಿಯ ತೊಟ್ಟವನ ತಾಕತ್ತನ್ನು ಕೇಳಬೇಡ. ಇನ್ನು ಇದೇ ವೀರಪ್ಪನು ಕರ್ನಾಟಕವನ್ನು ಸುಟ್ಟು ಹಾಕುತ್ತೆ ಅನ್ನೋದು ಸೊಟ್ಟು ಹೊಡೆದಾಗ ಕೊನೆಗೆ ಇದೇ ಕಾಕಿ ಅವರ ಕೈಯಲ್ಲಿ ಎನ್ಕೌಂಟರ್ ಆಗಿ ಮಕ್ಕಳ ಅಭ್ಯಾಸ ಅಲ್ಲ ಚಿತ್ರ ವಿಚಿತ್ರನಾಗಿ ಚಂಡನಂತ ಸಾವಿಗೆ ಶರಣದ. ನೀನು ಕೂಡ ಯಮನಾತಿ ಆಗಬೇಡ, ಸುಮ್ಮನೆ ಹೊರಟು ಹೋಗು.
ಇನ್ಸ್ಪೆಕ್ಟರ್, ಹೋಗುತ್ತೇನೆ. ಆದರೆ ನಿನ್ನ ಕಾಕಿಗೆ ಎದುರಿ ಅಲ್ಲ, ನಿನ್ನ ಮೇಲಿರುವ ಕಂಪಕ್ಕೂ ಅಲ್ಲ. ನಿನ್ನ ಕಾಕಿಗೆ ಜಿದ್ದಿ ಹಾಕಿ ನಿನ್ನನ್ನು ಈ ಮರಕ್ಕೆ ಕಟ್ಟಿ ನಿನ್ನ ಕಣ್ಣೆದುರಿಗೆ ಇವಳ ಬಟ್ಟೆಯನ್ನು ಬಿಚ್ಚಿ ಈ ಕೊಪ್ಪಿದ ಕೋಳಿಯ ಸೊಕ್ಕನ್ನು ಅಡಗಿಸುತ್ತೇನೆ. ಬಟ್ ಒಂದಲ್ಲ ಒಂದು ದಿನ ಈ ಕೊಪ್ಪಿದ ಶ್ರೀಮಂತ ಆಕಳಿಗೆ ನಾನೇ ಮನಗಂಡು ಹೋರಿ ಅನ್ನೋದನ್ನು ಮಾತ್ರ ಮರೆಯಬೇಡ. ನಿಮ್ಮಂತ ಮನಗಂಡು ಹೋರಿ ಅನ್ನೋರನ್ನು ತೆಗೆಯಲು ಈ ಕತ್ತರ್ನಾಕ್ ಹಾಕಿ ಎಂದಿಗೂ ಸಿದ್ಧವಿದೆ. ವಾವ್, ಮೆಚ್ಚಿದೆ ಸರ್, ಮೆಚ್ಚಿದೆ. ಈ ನಿಮ್ಮ ಕರ್ತವ್ಯ ನಿಷ್ಠೆಗೆ ನಿಮ್ಮಂತ ನಿಷ್ಠೆಯುಳ್ಳ ಅಧಿಕಾರಿಗಳು ಇರೋದ್ರಿಂದಲೇ ಮೋಸ ಎಂಬುದು ಹೋಗುತ್ತದೆ. ನಿಮ್ಮ ಅಧಿಕಾರಿಗಳು ಇದ್ದಿದ್ರೆ ನೋಡಮ್ಮ, ನನ್ನ ಕರ್ತವ್ಯಕ್ಕೆ ನಾನೆಂದೂ ದ್ರೋಹವಾಗಿದ್ದಿಲ್ಲ. ಒಂದು ವೇಳೆ ನನ್ನ ಕರ್ತವ್ಯ ದೃಷ್ಟಿಯಲ್ಲಿ ಯಾರಾದರೂ ಕೆಟ್ಟದಾಗಿ ಕಂಡರೆ ಅವರನ್ನು ಸುಮ್ಮನೆ ಬಿಡುವುದಿಲ್ಲ. ಮೇಡಮ್, ನೀವು ಮನೆಗೆ ಹೋಗಿ ನಾನು ಸ್ಟೇಷನ್ಗೆ ಹೋಗಿ ಬರ್ತೇನೆ. ಸರ್, ಸ್ವಲ್ಪ ನಿಂತ್ಕೊಳ್ಳಿ. ಯಾಕೆ? ನೋಡಿ ಸರ್, ನಿಮ್ಮಂತ ನಿಷ್ಠೆಯುಳ್ಳ ಅಧಿಕಾರಿಗಳನ್ನು ನೋಡಿ ಈ ನನ್ನ ಮನಸ್ಸು ನನ್ನನ್ನು ಬಿಟ್ಟು ನಿಮ್ಮನ್ನು ಸೇರಿದೆ. ಅಂದ್ರೆ ನಾನು ಈ ಮಾತನ್ನು ಹೇಳಬಾರ್ದು ಅಂದ್ರೂ ಹೇಳ್ತಾ ಇದ್ದೀನಿ. ಐ ಲವ್ ಯು ಸರ್, ಐ ಲವ್ ಯು. ಐ ಲವ್ ಯು ಟು ಕಣೆ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂಧವೇ ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂಧವೇ ಪ್ರೇಮವೇ ಪ್ರೇಮವೇ ಪ್ರೀತಿಯ ಹೃದಯದ ಭಾವವೇ ಜೀವದ ಬಂಧವೇ ತಾವರೆಯು ನೀರಿಗೆ ಚಂದ ತಾವರೆ ಕೆನ್ನೆ ಚೆಲುವೆ ಜೊತೆಗಿರಲು ನಾನು ಚೆನ್ನ ಅರಿಶಿನದ ಜೊತೆಯಲ್ಲಿ ಕುಂಕುಮವು ಚೆನ್ನ ಇಂಪಾದ ಸ್ವರಗಳಿಗೆ ಗಮಕಗಳು ಚೆನ್ನ ಶ್ರೀಮತಿಯು ನಗುತ್ತಿರಲು ಹಾಲು ಕೇಳಿಗಿಂತ ಚಂದ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಹೃದಯದ ಭಾವವೇ ಜೀವದ ಬಂಧವೇ
ಸಿರಿಗಂಧ ಸೀಮೆಯಲ್ಲಿ ನೀ ನಡೆದು ಬರುವಲ್ಲಿ ಸೌಗಂಧ ಗಮಿಸಲೇ ಇಲ್ಲ ನಿನ್ನಲ್ಲೇ ಪರಿಮಳವೆಲ್ಲ ಪ್ರೀತಿಯ ಗುತ್ತಿಯ ಹಿಡಿದು ಮಲೆನಾಡ ಮಲ್ಲಿಗೆ ಮುಡಿದು ಹಸಿರೂರ ಬೀದಿಗೆ ನಡೆದು ಪರಿಮಳದ ಹಲ್ಲಂಗದಿನ ಇರಿಸುವೆನು ನಿನ್ನ ಚಂದನದ ನೀರಾಜನ ಬಳಸಿರಲು ಓ ಗೆಳತಿ ನೀನೆ ನನ್ನ ನಂಬಿದ ಗೆಳೆಯಗ ಕೈಯ ಕಟ್ಟಾಡಿ ಹೊಸ ಹೊಸಗಣ ಮಾಡಿಕೊಂಡ ಗೆಳತಿ ಸತ್ತಾಡಿ ನಂಬಿದ ಗೆಳೆಯಗ ಕೈಯ ಕಟ್ಟಾಡಿ ಹೊಸ ಹೊಸಗಣ ಮಾಡಿಕೊಂಡ ಗೆಳತಿ ಸತ್ತಾಡಿ